ಹೋಯ್ ನಮಸ್ಕಾರ ಮಾರ್ರೆ ನಿಮ್ಗೆಲ್ಲರಿಗೂ ಕಲಾಚಿಗರವರ ಹಳಿಹಂಬಲ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸುಸ್ವಾಗತ. ನಾವು ಹಾದ ವರ್ಷ ಕಲಾಚಿಗರು ಯೂಟ್ಯೂಬ್ ಚಾನಲ್ ಹಂಗೆ ಕುಡುಬಿ ಅವರ ಒಂದು ಹೋಳಿಯ ಆಚರಣೆ ಕ್ರಮ ಹಾಗೆ ಅದರ ಹಿನ್ನೆಲೆ ಅದರ ಕತೆ ಪೂರದ್ರ ಬಗ್ಗೆ ನಮಗೆಷ್ಟು ಗೊತ್ತಾ ಅಥವಾ ಹಿರಿಯರು ಎಷ್ಟು ತಿಳಿಸಿಕೊಟ್ಟಿರೋ ಅಷ್ಟು ಮಾಹಿತಿಯನ್ನು ಉಳಿದವರಿಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿತ್ತು. ಹೋದ ವರ್ಷ ನಾವು ಎಣಿಸಿತ್ತು ಕುಡುಬಿ ಅವರ ಹೋಳಿ ಕ್ರಮ ಆಯಿತು, ಹಾಗೆ ಮರಾಠಿ ಜನಾಂಗದವರ ಒಂದು ಹೋಳಿ ಕ್ರಮದ ಆಚರಣೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುವಂತೇಳಿ ಎಣಿಸ್ಕೊಂಡಿತ್ತು. ಅದಕ್ಕೆ ಈ ವರ್ಷ ಮರಾಠಿ ನಾಯಕರ ಹೋಳಿ ಆಚರಣೆ ಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡೋಕ್ಕೋಸ್ಕರ ಇವತ್ತು ನಾವು ಮಂದಾರ್ತಿ ಹೆಬ್ಬಾಡಿ ಹತ್ರ ಬಂದಿತ್ತು. ಹೆಬ್ಬಾಡಿಯ ಈ ಕೂಡುಕಟ್ಟು ಹಾಗೆ ಇಲ್ಲಿನ ಗುರುಕಾರ ಅವ್ರ ಬಗ್ಗೆ ಎಲ್ಲ ಮಾಹಿತಿ ಹಾಗೆ ಪರಿಚಯವನ್ನು ಪೂರ ಮಾಡಿಕೊಡುತ್ತೆ. ನಮ್ಮಟ್ಟಿಗೆ ಇವತ್ತಿದ್ರೆ ಈಗ ಸಾಸ್ತಾವು ಕೂಡುಕಟ್ಟಿನ ಶೇಖರ್ ನಾಯಕ ಅವರಿದ್ದರು ನಮ್ಮಟ್ಟಿಗೆ, ಅವ್ರ ಬಗ್ಗೆ ಅವ್ರ ಹತ್ರವೇ ಮಾಹಿತಿಯನ್ನು ಕೇಂಬ. ಹಾಗೆ ಸಾಸ್ತಾವು ಶೇಖರ್ ಗುರಿಕಾರ ನಾಯ್ಕ ಶೇಖರ್ ನಾಯ್ಕ ಗುರಿಕಾರ ಹಾಗೆ ಮತ್ತು ಊರ 10 ಸಮಸ್ತರ್ ಅವರೆಲ್ಲ ಒಟ್ಟಾಗಿ ಮಾಡುವಂತಹ ಈ ಒಂದು ಆಚರಣೆ ಕ್ರಮ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಈ ಹೋಳಿ ಹಬ್ಬ ಇವತ್ತಿನವರೆಗೂ ಏನು ಆಚರಣೆ ಮಾಡ್ಕೊಂಡು ಬಂದಿರ ಇದನ್ನು ನಾವು ಉಳಿದ ಎಲ್ಲ ಜನಾಂಗದವ್ರಿಗಿಂತ ಮರಾಠಿ ಮತ್ತು ಕುಡುಬಿ ಜನಾಂಗದವರೆಲ್ಲ ಈ ಒಂದು ಒಗ್ಗಟ್ಟನ್ನು ಕಾಣ್ಲಿಕ್ಕೆ ಇಷ್ಟು ಚಂದಾದ ಒಗ್ಗಟ್ಟು ಇಷ್ಟು ಚಂದವಾದ ಕೂಡುಗಟ್ಟುಗಳನ್ನು ನಮಗೆ ಇತರ ಜಾತಿ ಹೋದಾಗಳಿಗೆ ಸಿಕ್ಕುವುದು ನಮ್ಮ ಮರಾಠಿಯವರಲ್ಲಿ ಮತ್ತು ಕುಡುಬಿಯವರಲ್ಲಿ ಮಾತ್ರ. ಅವರೆಲ್ಲರೂ ಯಾವುದ್ಯಾವುದೇ ಕೆಲಸದಲ್ಲಿರಲಿ ಇನ್ನೊಂದು ಮತ್ತೊಂದು ಯಂತ್ರದಲ್ಲೇ ಇದ್ದರೂ ಸಮೇತ ಈ ಒಂದು ಆಚರಣೆಗೆ ಎಲ್ಲರೂ ಒಗ್ಗಟ್ಟಾಗಿ ಬಂದು ಇಡೀ ಕೂಡು ಕಟ್ಟಿನ ಅಷ್ಟು ಜನ ಒಂದಾಗಿ ಈ ಒಂದು ಆಚರಣೆ ಕ್ರಮವನ್ನು ಇವತ್ತಿನ ಈ ಒಂದು ಆಧುನೀಕರಣ ಬರದಲ್ಲಿ ಏನೆಲ್ಲ ಬದಲಾವಣೆ ಆದಿದ್ರು ಈ ಹೋಳಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಹಿಂದಿಂದ ಯಾವ ರೀತಿಯ ರೀತಿ ರಿವಾಜ್ ಕ್ರಮಗಳನ್ನೆಲ್ಲ ಮಾಡ್ಕೊಂಡು ಬಂದಿರ ಈಗಳು ಅದನ್ನು ಹಾಗೆ ಮಾಡ್ಕೊಂಡು ಹೋಗ್ತಿದ್ರು. ಇವರ ಆಚರಣೆ ಕ್ರಮಗಳನ್ನು ಅವ್ರ ಹತ್ರ ಕೇಂಬ ನಿಮ್ಮೆಲ್ಲರಿಗೂ ನಮ್ಮ ಕಲಾಚಿಗರು ಕಾರ್ಯಕ್ರಮದ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಿತ್ತು ಎಲ್ಲರಿಗೂ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಹತ್ರ ಬೇಕೆಂತಿತ್ತು ಶೇಖರ್ ನಾಯ್ಕ ಅವರು, ನೀವೇ ಹೇಳಕ್ಕೆ ನಿಮ್ಮ ಈ ಒಂದು ಆಚರಣೆ ಕ್ರಮ ಹಾಗೆ ಅಂತ ಈ ಒಂದು ಕೂಡುಕಟ್ಟು ಯಾವುದು ನಿಮ್ಮದು? ನಮ್ಮ ಕೂಡುಕಟ್ಟು ಸಾಸ್ತವು. ಸಾಸ್ತವು ನಮ್ಮ ಎಲ್ಲರೂ ಸೇರಿ ಹೆಬ್ಬಾಡಿ ಮತ್ತು ಎಲ್ಲ ಮಂದರ್ತಿ ಎಲ್ಲ ಸೇರಿ ನಾವು ಕೊಕ್ಕ ಇಲ್ಲ ಸಾಸ್ತವಲ್ಲಿ ಅಲ್ಲೇ ಕೂಡುಕಟ್ಟು ಮಾಡ್ತೇವೆ. ಸಾಸ್ತವಲ್ಲಿ ಅಲ್ಲಿ ಏನಂದ್ರೆ ನಾವು ಮೊದಲಿನ ದಿವಸ ಫಸ್ಟಿನ ದಿವಸ ನಾವು ಏನಕ್ಕೆಂದರೆ ಹೋಳಿ ಹಬ್ಬದ ಆಚರಣೆ ಮಾಡಬೇಕಾದ್ರೆ ಮೊದಲೇ ನಾವು ಒಂದು ದೇವರಿಗೆ ಒಂದು ಹಾರ ಕೊಡುವಂತ ಇತ್ತು. ಹಾರ ಕೊಡುವ ಅದನ್ನೆಲ್ಲ ಕೊಟ್ಟಾದ್ಮೇಲೆ ನಾವು ಎರಡನೇದಾಗಿ ಕಾಯಿಡುವಂಥದ್ದು ಕಾಯಿಡುವಂಥದ್ದು ಮೊದಲಿಗೆ ಶುರು ಮಾಡುವಷ್ಟೊತ್ತಿಗೆ ಈ ಹಬ್ಬಕ್ಕೆ ಇಷ್ಟು ಇಂತಿಷ್ಟು ದಿನ ಇದ್ದಾಗಳಿಕೆ ಒಂದು ಈ ನಿಮ್ಮ ಮನೆಯಲ್ಲಿ ಗುರುಕಾರರ ಮನೆಯಲ್ಲಿ ಒಂದು ಮಾತುಕತೆ ಅಂದಳಿ ಮಾತುಕತೆ ಎಲ್ಲ ಇದೆ. ಮಾತುಕತೆ ಮಾತುಕತೆ ಹೆಂಗ್ ಅಂತ ಹೇಳ್ರೆ ಯಾವ ರೀತಿ ಅಂತ ಹೇಳ್ರೆ ಎಲ್ಲರ ಮನೆಯವರಿಗೆ ತಿಳಿಸುವಂಥದ್ದು ಯಾಕಂದ್ರೆ ಇಂತಿಂಥ ಟೈಮಲ್ಲಿ ಯಾವ್ಯಾವ ಇಂತಿಷ್ಟ ಟೈಮಲ್ಲಿ ನಾವು ಕಾಯಿಡುವಂಥದ್ದು ಮತ್ತು ಹತ್ಪಂತ ಪೂಜೆ ಇಂಥ ಟೈಮಲ್ಲಿ ಅಂತೆಲ್ಲ ಹೇಳಿ ಅವ್ರನ್ನೆಲ್ಲ ಕರೆಸುವಂಥದ್ದು ಎಲ್ಲರನ್ನು ಕರೆಸುವಂಥದ್ದು. ಆ ಒಂದು ಫಸ್ಟ್ ಏನು ಒಂದು ಸಭೆ ಕರೀತಾರೆ ಆ ಸಭೆಗೆ ಎಲ್ಲರೂ ಕೂಡುಕಟ್ಟಿದ್ರು ಎಲ್ಲ ಬರಬೇಕು ಎಲ್ಲರೂ ಅವಶ್ಯದಲ್ಲಿ ಬರ್ಬೇಕು. ಅಲ್ಲಿ ಬಂದ ಆದ್ಮೇಲೆ ಕಡೆಗೆ ನೀವು ಅಲ್ಲಿ ಮಾತುಕತೆ ಮಾತುಕತೆ ಹೇಳ್ರಿ ದೇವರಿಗೆ ಈ ಕಾರ್ಯಕ್ರಮ ಶುರು ಮಾಡುವಷ್ಟೊತ್ತಿಗೆ ದೇವರಿಗೆ ಒಂದು ಹಾರ ಕೊಡುವುದು. ಯಾವ ದೇವರು? ನಮ್ಮ ಅಮ್ಮನವರು. ಅಮ್ಮನವರು ತುಳಸಿ ತುಳಸಿ ಅಮ್ಮನವರಿಗೆ ತುಳಸಿ ಅಮ್ಮನವರು ಎಲ್ಲ ಗಣಗಳಿಗೆ ಹಾರ ಕೊಡೋದು. ಗಣಗಳಿಗೆ ಒಂದು ಹಾರ ಕೊಟ್ಟು ಅಲ್ಲಿಂದ ಒಂದು ಕಾರ್ಯಕ್ರಮ ಶುರು ಮಾಡುದು. ಗಣಗಳಿಗೆ ಹಾರ ಕೊಟ್ಟಾದ್ಮೇಲೆ ಕಾಯಿ ಇಡುವುದು ಅಂತೇಳಿ ಹೇಳ್ರಿ. ಕಾಯಿ ಇಡುದು ಕಾಯಿ ಇಡುವ ಕ್ರಮ ಹೆಂಗದು? ಕಾಯಿ ಇಡುದ ಕ್ರಮ ಅಂತ ಹೇಳಿದ್ರೆ ಎಲ್ಲ ನಾವು ಹೆಚ್ಚಿಗೆ ಅಂತ ಹೇಳಿದ್ರೆ ಏಕಾದಶಿ ಬೆಳೆಜಾಮ ಬೆಳೆಜಾಮಕ್ಕೆ ನಾವು ಕಾಯಿ ಇಡುವಂಥದ್ದು. ಕಾಯಿ ಇಡೋದ್ರೆ ಒಂದು ತೆಂಗಿನಕಾಯಿ ತೆಂಗಿನ ಮೇಲೆ ಸಿಂಗರ್ ಹೋಗು ಸಿಂಗರ್ ಬಿಟ್ಟು ಇಟ್ಟಾದ ಮೇಲೆ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಎಲ್ಲ ಹತ್ರ ಎಲ್ಲರೂ ಸೇರಿ ಆ ಕಾಯಿನ ಮುಟ್ಟಿ ನಮಸ್ಕಾರ ಮಾಡಿ ಆ ಕಾಯಿ ತುಳಸಿ ಕಟ್ಟೆ ಮೇಲೆ ಇಡುವಂಥದ್ದು. ಆ ಕಾಯಿನ ತಗೊಂಡೋಗಿ ಎಲ್ಲರೂ ಒಟ್ಟೆ ತುಳಸಿ ಕಟ್ಟೆ ಮೇಲೆ ಇಡುವಂಥದ್ದು. ಹೌದೌದು. ಒಂದೇ ಕಾಯಿನ ಒಂದೇ ಕಾಯಿ ಒಂದು ತೆಂಗಿನ ಕಾಯಿನ ಸಿಪ್ಪೆ ತೆಗೆದ ಕಾಯ ಸಿಪ್ಪೆದಲ್ಲ ಇಡೀ ಕಾಯಿ ಇಡೀ ಕಾಯಿ ಇಡೀ ಕಾಯಿನ ಆ ಕಾಯಿ ಇಟ್ಟು ಕಡೆಗೆ ಕಾಯಿ ಇಟ್ಟಾದ ಮೇಲೆ ಲಾಸ್ಟಿಗೆ ಅದು ಕಾಯಿ ಇಳಿಸುವಂಥದ್ದು. ಕಾಯಿ ಇಳಿಸಿ ಕಾಯಿ ಇಳಿಸುವಂತದ್ದು ಇದು ಹೋಳಿ ಮುಗ್ದಾರ್ಮೇಲಲ್ಲ ಐದು ದಿವಸ ಸಿವೆ ಆಯ್ತಾ. ನಾಳೆ ನಾವು ಅದನ್ನ ಕಾಯಿ ಇಳಿಸ್ತೇವೆ. ಆ ಕಾಯಿನ ನಾವು ಅದು ಸಿಪ್ಪೆ ಅದನ್ನ ನೆಲ್ಲದೆ ಇಡೋಕಾಗ ಕೈಲೇ ಸುಲಿಬೇಕು ಅದನ್ನ. ಯಾವುದೋ ಒಂದು ಯಾವ್ದಾದ್ರು ಒಂದು ಕತ್ತಿ ಹಿಡ್ಕೊಂಡು ಕೈಲೇ ಒಂದು ಮರದ ಮೇಲೆ ಇಟ್ಟು ಅದನ್ನ ಸುಲಿಬೇಕು. ಸುಲ್ದಾದ್ಮೇಲೆ ಅದನ್ನ ಹಾರ ಕೊಡುವಂಥದ್ದು. ಅದು ಆ ಸುಪ್ಪಿನ ಸುಪ್ಪಿನ ಬಿಸಾಡ್ತದೆ ಕೆಳಗೆ ಕೇಳ್ಬೇಕಾದ್ರೆ ಹಾಕ್ಬೇಕು. ಕಾಯನ್ನು ನೆಲದ ಮೇಲೆ ಹಾಕೋಕೆ ಇಲ್ಲ, ನೆಲದ ಮೇಲೆ ಹಾಕಿದ್ರೆ ತೆಗಿಕ್ಕೆ. ಈಗ ಕಾಯಿ ಇಟ್ಟಾದ ಮೇಲೆ ಕ್ರಮ ಹೆಂಗೆ ಮುಂದಿದ ಕ್ರಮ? ಕಾಯಿ ಇಟ್ಟಾದ ಮೇಲೆ ನಮ್ಮದು ವಸಂತ ಪೂಜೆ ಉಂಟೈತೆ.
ಕಾಯಿ ಇಟ್ಟಾದ್ಮೇಲೆ ಕಾಯಿ ಇಳಿಸಿ ಆದ್ಮೇಲೆ ಕಾಯಿ ಇಳಿಸಿ ಆದ್ಮೇಲೆ ವಸಂತ ಪೂಜೆ ಇದೆ. ಕಾಯಿ ಇಟ್ಟ ಮೇಲೆ ನಿಮ್ಮ ಕಾಯಿ ಇಟ್ಟ ಮೇಲೆ ನಾವು ಹೋಳಿ ಹಬ್ಬ ಸ್ಟಾರ್ಟ್, ಯಾಕೆಂದ್ರೆ ಮನೆ ಮನೆ ಹತ್ತಿರುವಂತದ್ದು ಆಚರಣೆ. ಈಗ ಫಸ್ಟ್ ಕಾಯಿ ಇಟ್ಟಾದ ಮೇಲೆ ಮೊದ್ಲಿಗೆ ಯಾರ ಮನೆಯಲ್ಲಿ ಮಾಡೋದು? ಮೊದಲು ನಾವು ಗಟ್ಟಕ್ಕೆ ಹೋಗ್ತಿದ್ದೇವೆ, ತೀರ್ಥಹಳ್ಳಿ, ತೀರ್ಥಹಳ್ಳಿ ಅಲ್ಲ ಗುರ್ಕಾರ ಮನೆ, ಅಷ್ಟೇ ಗುರ್ಕಾರ ಮನೆ ಅಂದ್ರೆ ನಿಮ್ಮ ಮನೆಯಲ್ಲಿ. ಮೊದ್ಲಿಗೆ ಕಾಯಿ ಇಟ್ಟಾದ ಮೇಲೆ ಮೊದ್ಲಿಗೆ ಗುರ್ಕಾರ ಮನೆ, ಹಣ್ಣೆ ತೀರ್ಥಹಳ್ಳಿ ಆ ಬದಿಯ ಗಟ್ಟಕ್ಕೆಲ್ಲ ಹೋಗ್ತೇವೆ. ಅಲ್ಲೆಲ್ಲ ಹೋದ ಗಳಿಗೆ ಅಲ್ಲೇ ಉಳಿತಿದ್ದ ಇಲ್ಲ, ನಾವು ಕೂಡಲೇ ಬರ್ತೇವೆ. ನಾವು ಒಂದು ದಿವಸ ಬಿಟ್ಟು ಅದೇ ಬಸ್ ಸೀದಾ ಬರುವ ಗಾಡಿ ಅಂತಾದ್ರು ಸರಿ. ಹಾಗೆ ಕಡಿಕೆ ದಿನ ದಿನ ಹೋದಂಗೆ ಇದು ಒಟ್ಟು ಎಷ್ಟು ದಿವಸ ಇರುತ್ತೆ? ಐದು ದಿವಸ ನಮ್ಮ ಸೇವೆ. ಐದು ದಿವಸ ನಿಮ್ಮ ಸೇವೆ? ಐದು ದಿವಸ ಸೇವೆ ಹಂಗೆ ಯಾರು ಮನೆಗೆಲ್ಲ ಹೋತ್ರಿ? ಹಾಗೆ ಐದು ದಿವಸ ಸೇವೆ ಎಲ್ಲ ನಾವು ಮಂದರ್ತಿ, ಕಾಡೂರು, ಹೆಬ್ಬಾಡಿ ಮತ್ತು ತಂತ್ರಾಡಿ ಇದನ್ನೆಲ್ಲ ಸೇವೆ ಎಲ್ಲ ಪೂರೈಸಿ ನಾವು ಸೀದಾ ಬ್ರಹ್ಮವಾರ, ಹೇರೂರು ಇಲ್ಲೆಲ್ಲ ಹೋಗ್ತೀವಿ. ಹಾ ಹಾ ಹಾಗೆ ಅಂದ್ರೆ ಪ್ರತಿ ವರ್ಷ ಯಾರ ಮನೆಗೆಲ್ಲ ಹೋತ್ರಿ ಅವ್ರ ಮನೆಗೆ ಮಾತ್ರವಾ ಅಥವಾ ಹೊಸ್ತ ಯಾರು? ಇಲ್ಲ ಇಲ್ಲ, ಹೊಸ್ತ ಕರೆದ್ರೆ ಅವ್ರ ಮನೆಗೆ ಹೋಗ್ಲೇಬೇಕು. ಪ್ರತಿ ವರ್ಷ ಹೋಗುವಂತ ಮನೆಗೂ ಹೋಗ್ತೀವಿ. ಅವ್ರು ಕರೆದ್ರೆ ಯಾರು ನಮ್ಮನ್ನು ಇನ್ವೈಟ್ ಮಾಡಿದ್ರೆ ಅವ್ರ ಮನೆಗೂ ಅವ್ರ ಮನೆಗೆ ಕೆಲವರು ಊಟ ಹಾಕ್ಸ್ತ್ರು ಇದೆಲ್ಲ ಮಾಡ್ತಾರೆ, ನಾವು ಅವ್ರ ಮನೆ ಹೋಗ್ಲೇಬೇಕು. ಈಗ ಯಾರು ಹೊಸ್ತ ಒಂದು ಕರೋದಿದ್ರೆ ಏನಾದ್ರು ಕಾಣಿಕೆ ಅಥವಾ ಏನಂತಾರು ಅಂದ್ರೆ ಇಂತಿಷ್ಟೇ ಅಂತ ಹೇಳಿ ಅವ್ರ ಮನಸ್ಸಿಗೆ ಖುಷಿ ಬಂದಂಗೆ ಅವ್ರ ಮನೆಯಲ್ಲೂ ಹೋಗಿ ನಿಮ್ದು ಏನು ಕುಣಿತ ಎಲ್ಲ ಇತ್ತು ಹಾಡು ಕುಣಿತ ಅದನ್ನೆಲ್ಲ ಮಾಡಿ ಅಲ್ಲಿಂದ ವಾಪಸ್ ಅಂದ್ರೆ ಊಟ ಅವ್ರ ಮನೆಗೂ ಇರತ್ತ? ಸಾಮಾನ್ಯವಾಗಿ ಊಟ ಅನ್ನೋದು ನಮ್ಮ ಕೂಡುಕಟ್ಟಿನ ಹತ್ತು ಸಮಸ್ತ್ರ ಯಾರ್ದು ಮನೆ ಇರ್ತದೆ ಆ ಮನೆಗಳಲ್ಲಿ ಮಾತ್ರ ಊಟಗಳು ಇರ್ತದೆ. ಮಾತ್ರ ಇತರೆ ಜಾತಿ ಮನೆಗಳು ಅವ್ರು ಏನ್ ಕಸ್ತಾರೆ ಅವ್ರು ಏನು ಕಾಣಿಕೆ ಕೊಡ್ತಾರೆ ಅಷ್ಟೊಂದು ಮಾತ್ರ ನಾವು ತಗೊಂಡು ಗುಮ್ಮಟೆ ಹಾಡು ಮತ್ತೆ ಕೋಲಾಟ ಮಾಡಿ ಮತ್ತೆ ವಾಪಸ್. ಈಗ ನಿಮ್ಮವ್ರ ಮನೆಯಲ್ಲಿ ಆದ್ರೂ ಗುಮ್ಮಟೆ ಮತ್ತು ಕೋಲಾಟದ ಹಾಡು? ಗುಮ್ಮಟೆ ಮತ್ತು ಕೋಲಾಟದ ಎರಡೂ ಕೂಡ ಇದೆ. ಅದಾದ ಮೇಲೆ ಕೊನೆಯಲ್ಲಿ ಊಟ ಎಲ್ಲಿಲ್ಲ ಕೊನೆ. ಉದಾಹರಣೆಗೆ ನಾ ಫಸ್ಟ್ ಡೇ ಕಾಯಿ ಇಟ್ಟೆ, ಈಗ ಕಾಯಿ ಇಟ್ಟ ತಕ್ಷಣ ಇವತ್ತು ಈ ವರ್ಷ ಎಲ್ಲ ಮೊದಲಿಗೆ ಏನ್ ಮಾಡಿದ್ವಿ ಅಂದ್ರೆ ಯಜಮಾನರ ಮನೆಯಲ್ಲಿ ಸಾಮಾನ್ಯವಾಗಿ ನಮ್ಮ ಕೂಡ್ಕಟ್ಟದ ದೇವಿಯ ಅಮ್ಮನವರ ಇದು ಸನ್ನಿಧಿ ಇರೋದು ಯಜಮಾನರ ಮನೆ ಹತ್ರನೇ. ಅದಾದ ಮೇಲೆ ಫಸ್ಟ್ ಕಾಯಿ ಇಟ್ಟಾದ ಮೇಲೆ ಯಜಮಾನರ ಮನೆಯಲ್ಲಿ ಕುಣಿತೀವಿ. ಈ ವರ್ಷದ ಒಂದು ಹೊಸ ಪ್ರೋಗ್ರಾಮ್, ಕಳೆದ ಎರಡು ವರ್ಷ ಕೊರೋನಾ ಇದ್ದ ಕಾರಣ ನಮಗೆ ತಿರುಗಾಟದ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ವರ್ಷ ಏನಾಗಿದೆ ಅಂದ್ರೆ ನಾವು ತೀರ್ಥಹಳ್ಳಿ ಕಡೆ ನಮ್ಮ ಹತ್ತು ಸಮಸ್ತವನ್ನು ತೀರ್ಥಹಳ್ಳಿ ಒಂದು 8-10 ಮನೆ ಇದೆ ತೀರ್ಥಹಳ್ಳಿ ಹತ್ತಿರದಲ್ಲಿ. ಅಲ್ಲಿಗೆ ವೆಹಿಕಲ್ ಮಾಡ್ಕೊಂಡು ನಾವು ನಮ್ಮ ಎಲ್ಲ ಹತ್ತು ಸಮಸ್ತರು ಹೋಗಿದ್ದೀವಿ. ಸುಮಾರಿಗೆ ಬೆಳಿಗ್ಗೆ ಜಾವ 5 ಹೊತ್ತು ಕಾಯಿಟ್ಟಿದ್ವಿ. ಸುಮಾರು ಒಂದು 7:30-8 ಟೈಮಿಗೆ ನಾವು ತೀರ್ಥಹಳ್ಳಿ ಆ ಕಡೆ ಹೋಗಿದ್ವಿ. ಹೋಗಿ ರಾತ್ರಿ ಸುಮಾರು ವಾಪಸ್ ಬರುವಾಗ 12 ಅಲ್ಲಿ ಸುಮಾರು ನಮ್ಮವರ ಮನೆ ಏನೇ ನಮ್ಮವರ ಮನೆ ಪ್ಲಸ್ ಅಲ್ಲಿ ಯಾರು ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ ಅವರ ಮನೆ ಕುಣ್ಕೊಂಡು ಮತ್ತೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಅಲ್ಲಿ ರಾತ್ರಿ ಊಟದ ಇದೆ, ಮಧ್ಯಾಹ್ನದ ಊಟದ ಕೂಡ ಅಲ್ಲಿ ನಮ್ಮವರ ಮನೆಯಲ್ಲಿ ಮಾಡಿದ್ದಾರೆ. ನಿಮ್ಮ ಕೂಡ್ಕೊಟ್ನವ್ರು ಅದು ಮುಗಿಸ್ಕೊಂಡು ರಾತ್ರಿ ವಾಪಸ್ ಬರುವಾಗ 12 ರಾತ್ರಿ ಆಯಿತು. ಆಮೇಲೆ ಒಂದು ವೆಹಿಕಲ್ ಇದ್ದಾರೆ ಅವ್ರವ್ರ ಮನೆಗೆ ಹೋದ್ರು. ವೆಹಿಕಲ್ ಇಲ್ಲದವ್ರು ಏನು ಮಾಡ್ತೀವಿ, ಎಲ್ಲಿ ನಾವು ವೆಹಿಕಲ್ ಎಲ್ಲಿಂದ ಹೊರಟಿದ್ದೀವಿ ಆ ಸ್ಥಳಕ್ಕೆ ವಾಪಸ್ ಬರ್ತೀವಿ. ಅಲ್ಲಿ ಅವ್ರು ಮಲ್ಕೊಳ್ತಾರೆ. ಮಾರನೇ ದಿವಸ ಏನಂದ್ರೆ ಮೊದಲೇ ಹೊರಡುವ ಮೊದಲೇ ಏನಾಗ್ತದೆ, ಡಿಸ್ಪೋಸ್ ಆಗುವ ಮೊದಲೇ ನಾಳೆ ದಿವಸ ಕಾರ್ಯಕ್ರಮದ ಬಗ್ಗೆ ನಮ್ಮ ಗುರಿಕಾರರು ವಿವರಣೆ ಕೊಟ್ಟಿರ್ತಾರೆ. ನಾಳೆ ದಿವಸ ಇಂಥ ಇಷ್ಟು ಗಂಟೆಗೆ ಇಂಥಲ್ಲಿಗೆ ಬರಬೇಕು ನೀವು, ಅಲ್ಲಿಂದ ನಾವು ಇಂಥ ಏರಿದ ಇಂತಿಂಥ ಮನೆ ಕುಣಿಬೇಕು, ಆಮೇಲೆ ಇಂಥವರ ಮಧ್ಯಾಹ್ನದಲ್ಲಿ ಇಂಥವರ ಮನೆಯಲ್ಲಿ ಊಟ, ಆಮೇಲೆ ಊಟ ಆದ ಮೇಲೆ ಅಲ್ಲಿಂದ ಮತ್ತೆ ಅಷ್ಟು ಗಂಟೆಗೆ ಹೊರಡೋದು, ಸಂಜೆ ಯಾರ ಮನೆಯಲ್ಲಿ ಊಟ, ಆ ಸಂಜೆ ಯಾರ ಮನೆ ಊಟ ಹೋಗುವ ಮೊದಲೇ ಏನ್ ಮಾಡ್ಬೇಕಂದ್ರೆ ಇಷ್ಟು ಮನೆ ಇದೆ ಅಲ್ಲಿ ಏರಿಯಲ್ಲಿ ಆ ಮನೆ ಕವರ್ ಮಾಡಿ ಆದ ಮೇಲೆ ಲಾಸ್ಟ್ಗೆ ಊಟದ ಮನೆ ಕೊನೆಯಲ್ಲಿ ಬರೋದು. ನಾವು ಆ ದಿನದ ಪ್ರೋಗ್ರಾಮ್ ಕೊನೆಯಲ್ಲಿ ಊಟದ ಮನೆಗೆ ಬರೋದು. ಮಧ್ಯಾಹ್ನ ಕೂಡ ಹಾಗೆ, ಮಧ್ಯಾಹ್ನದ ಊಟಕ್ಕೆ ಹೋಗುವ ಮೊದಲು ಏನು ಮಾಡ್ತೀವಿ, ಒಂದಿಷ್ಟು ಮನೆಯಲ್ಲಿ ಒಂದು ಆ ಸರೌಂಡಿಂಗ್ಸಲ್ಲಿ ಆ ಏನು ಮನೆ ತಂದುಕೊಂಡು ಆ ಮನೆ ಹೋಗ್ತೀವಿ. ಆಮೇಲೆ ಅಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಸುಮಾರು 4-5 ಪುನಃ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಅಂದರೆ ನಿಮಗೂ ಕೂಡ ಗೊತ್ತಿದೆ, ಸುಮಾರು ಒಂದು 15 ದಿವಸದಿಂದ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಆಗ್ತಿಲ್ಲ, ಅಷ್ಟು ಟೆಂಪರೇಚರ್ ಜಾಸ್ತಿ ಆಗಿ ಪರಿಸ್ಥಿತಿ ಯಾವ ರೀತಿ ಅಂದರೆ ಬಹಳ ಕಷ್ಟ ಇದೆ. ಅದರಲ್ಲಿ ಮುಖ್ಯವಾಗಿ ಅಂದರೆ ಅದನ್ನು ಇಲ್ಲಿ ಹೇಳುವಂಥದ್ದಲ್ಲ, ಆದರೂ ಕೂಡ ಹೇಳಲೇಬೇಕಾಗ್ತದೆ ಆ ಸಂದರ್ಭದಲ್ಲಿ. ಯಾಕೆ ಅಂದ್ರೆ ಇವರೆಲ್ಲ ವೇಷ ಹಾಕೊಳ್ಳಿ, ಉದಾಹರಣೆ ನಾವು ಕೂಡ ವೇಷ ಹಾಕ್ತೀವಿ, ವೇಷ ಹಾಕೊಂಡು ಆ ಇಡೀ ದಿನ ಒಮ್ಮೆ ಹಾಕಿದ ಮೇಲೆ ತೆಗೆದು ಬಹಳ ಇದಾಗ್ತದೆ. ಒಮ್ಮೆ ಹಾಕಿದ ಮೇಲೆ ಏನಾಗಂದ್ರೆ ಲಾಸ್ಟ್ ಕೊನೆಯ ಊಟದ ಮೇಲೆ, ಊಟ ಎಲ್ಲ ಮುಗಿದ ಮೇಲೆ ಊಟಕ್ಕೆ ಹೋಗುವ ಸಂದರ್ಭದಲ್ಲಿ ಕುಣಿಕೆ ಎಲ್ಲ ಆದ ಮೇಲೆ ತೆಗೆಯುವಂಥದ್ದು. ಅಲ್ಲಿ ತನಕ ಎಷ್ಟೇ ಶಕೆ ಇರಲಿ ಏನಿರಲಿ ಅದನ್ನೆಲ್ಲ ಸಹಿಸ್ಕೊಂಡು. ಯಾಕೆ ಅಂದ್ರೆ ಹಿಂದಿನವ್ರು ಏನು ನಮಗೊಂದು ಹಾಕಿಕೊಟ್ಟಿ ಸಂಪ್ರದಾಯವನ್ನು, ಅದನ್ನ ಮುಂದಿನ ಪೀಳಿಗೆ ಬೆಳೆಸಿ ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು, ನಾವು ಈಗ ಇದ್ದವರು ಮುಂದುವರ್ಸ್ಕೊಂಡು ಹೋಗ್ಬೇಕು. ಹಾಗಿದ್ರೆ ಮಾತ್ರ ಅದು ಮುಂದಿನ ಪೀಳಿಗೆ ವರ್ಗಾವಣೆ, ನಾವೇನಾದ್ರೂ ಬದಲಾವಣೆ ಮಾಡಿದ್ರೆ ಏನಾಗ್ತದೆ ಮುಂದಿನ ಪೀಳಿಗೆ. ಹೋಳಿ ಹಬ್ಬ ಅಂದ್ರೆ ಯಾವ ರೀತಿ ಆಚರಣೆ ಮಾಡ್ತಿದ್ರು ಅನ್ನೋದು ಗೊತ್ತಿಲ್ಲ. ಖಾಲಿ ಪೇಟೆ ಅದು ಲಾಸ್ಟ್ ದಿನ ಹೋಳಿ ಹುಣ್ಣಿಮೆ ಏನು ಬಣ್ಣ ಹಾಕ್ತಾರೆ ಅಷ್ಟು ಮಾತ್ರ ಗೊತ್ತಿದ್ರೆ ಬಿಟ್ರೆ ಉಳಿದ ವಿಷಯಗಳು ಗೊತ್ತಿರುತ್ತಿಲ್ಲ. ಆ ಕಾರಣದ ಏನಾಗಿದೆ ಅಂದ್ರೆ ನಮ್ಮಲ್ಲಿ ಏನು ಇದ್ದಾರೆ ಈ ಊರ್ನಲ್ಲಿ, ಈಗ ಪರ ಊರ್ನಲ್ಲಿ ಇದ್ದವ್ರು ಬರ್ಲಿಕ್ಕೆ ಆಗದಿದ್ರು ಕೂಡ ಊರ್ನಲ್ಲಿ ಇದ್ದವ್ರು ಏನ್ ಮಾಡ್ಬೇಕು, ಇದನ್ನು ಉಳಿಸಿ ಬೆಳೆಸಿ ಮುಂದಿನ
ಪೀಳಿಗೆ ನಾವು ಹಸ್ತಾಂತರ ಮಾಡುವ ಕಾರಣಕ್ಕೋಸ್ಕರ ಏನ್ ಮಾಡಿದೀವಿ ಅಂದ್ರೆ ಇವ್ರನ್ನೆಲ್ಲ ಕಟ್ಕೊಂಡು ನಮ್ಮ ಗುರಿಕಾರ ಅವರು ಏನ್ ಹೇಳ್ತಾರೆ ಅವರಿಗೆ ಬೆಲೆ ಕೊಟ್ಟು ನಾವು ಮುಂದೆ ಹೌದು ಅವರಿಗೆ ಅವ್ರ ಆಡದ ಮಾತಿಗೆ ಪ್ರತಿಮಾತಿ ಅವ್ರು ಎಂತ ಹೇಳ್ತಾರೆ ನಿಮ್ಮ ಎಲ್ಲ ಕೂಡಕಟ್ಟಿನ ಮುಖ್ಯಸ್ಥರವರ ಈ ಒಂದು ಹೋಳಿಗೆ ಮಾತ್ರ ಸೀಮಿತ ಅಲ್ಲದೆ ಎಲ್ಲದಕ್ಕೂ ಅವರೇ ಮುಖ್ಯ. ಉದಾಹರಣೆಗೆ ನಮ್ಮ ಕೂಡುಕಟ್ಟ ಮನೆಯಲ್ಲಿ ಒಂದು ಮದುವೆ ಮುಂಜೆ ಆಗಲಿ ಏನೇ ಕಾರ್ಯಕ್ರಮ ಆಗಲಿ ಅದು ಒಳ್ಳೆ ಕಾರ್ಯಕ್ರಮ ಮೊದಲು ಅವರಿಗೆ ಇನ್ವೈಟ್ ಮಾಡ್ತೀವಿ. ಅವ್ರಿಗೆ ಹೇಳದೆ ನಾವು ಯಾವ್ದು ಮಾಡ್ತೀವಿ ಅವ್ರಿಗೆ ಹೇಳಿ ಹೇಳ್ತೇವೆ. ಒಂದು ಮದುವೆ ಕಾರ್ಯಕ್ರಮ ಆಗಲಿ ಎಂಥದ್ದು ಒಳ್ಳೆ ಕಾರ್ಯಕ್ರಮ ಇದ್ರೆ ಅವ್ರಿಗೆ ಹೇಳಿ ಹೇಳ್ತೇವೆ. ಇದು ಹಿಂದಿನ ನಮ್ಮ ಏನ್ ಪೀಳಿಗೆಯವರು ಹಾಕಿಕೊಂಡ್ರೆ ಅದನ್ನ ಆಚರಣೆ ಮಾಡ್ಕೊಂಡು ಈಚೆಗೆ ವಲಸೆ ಬಂದಿದೆ. ಅಲ್ಲಿ ಈ ಆಚರಣೆ ಗೊತ್ತಿಲ್ಲ ನಮ್ಗೆ, ಯಾಕೆ ನನಗೇನು ಗೊತ್ತಿಲ್ಲ. ಬಟ್ ಹಿಂದೆ ಏನ್ ಹೇಳಿದೆ ಹಿಂದಿನವ್ರು ಏನ್ ನಡೆಸ್ತಾರೆ ಅದನ್ನ ನಾವು ಈಗ ಬೆಳೆಸ್ಕೊಂಡು. ಈ ಒಂದು ಕುಂದ ಕನ್ನಡದ ಅಧ್ಯಯನ ಮತ್ತೆ ಬೇರೆ ಒಂದು ವಿಷಯದಂಗೆಲ್ಲ ಹೆಚ್ಚಾಗಿ ಬೇರೆ ಬೇರೆ ಪುಸ್ತಕಗಳನ್ನೆಲ್ಲ ನಾವು ಕಂಡಂಗು ಇತ್ತು. ನಮ್ಮ ಕುಂದಾಪುರ ಕನ್ನಡಕ್ಕೆ ಜಾಸ್ತಿ ಕೊಡುಗೆ ಮರಾಠಿ ಅವರದ್ದು ಮತ್ತೆ ಕುಡುಬಿ ಅವರದ್ದು ಇತ್ತಂತೇಳಿ ತುಂಬಾ ಹೇಳ್ತಾ ಇದ್ದೆ. ಇಲ್ಲಿ ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡಕ್ಕೂ ಈ ರೀತಿ ಆಚರಣೆ ಇಲ್ಲ. ಉಡುಪಿ ಜಿಲ್ಲೆ ಸುತ್ತಮುತ್ತ ಸುಮಾರಿಗೆ ಕುಂದಾಪುರದ ಬಾರ್ಡರ್ ಇಂದ ಹಿಡಿದು ಸಾಮಾನ್ಯ ಉಡುಪಿಯವರೆಗೆ ನಾವು ಕಾಣಬಹುದು. ಉಡುಪಿಯಿಂದ ಆಚೆ ಹೋದಾಗ ಈ ರೀತಿಯ ಒಂದು ನೃತ್ಯ ಕಾಣುವುದಿಲ್ಲ ನಾವು. ಇದು ಇಂತಿಂಥ ಗುಡ್ಡಗಾಡು ಪ್ರದೇಶ ಅಂತ ಹಿಂದೆಲ್ಲ ಇತ್ತು. ಈಗ ಗುಡ್ಡಗಾಡು ಪ್ರದೇಶ ಎಲ್ಲ ಈಗಿನ ಜನರೇಷನ್ ಎಲ್ಲ ಅಭಿವೃದ್ಧಿ ಹೊಂದ್ತಾರೆ, ಗುಡ್ಡಗಾಡು ಪ್ರದೇಶವಾಗಿ ನಾಡಾಗ್ತಾ ಬಂದಿದೆ. ಆದ್ರೂ ಈ ನಾವೇನು ಸಾಂಪ್ರದಾಯಿಕ ಆಚರಣೆ ಇದೆ ಅದನ್ನು ಮುಂದರ್ಸ್ಕೊಂಡು ಹೋಗ್ಬೇಕು ಅವ್ರದ್ದು ಅಂತ ಹೇಳಿದ್ರೆ ಕೃಷಿಗೆ ಮತ್ತೆ ಈ ಒಂದು ಭಾಷೆಗೆ ನಿಮ್ಮ ಮೂಲ ಭಾಷೆ ಕುಂದಾಪುರ ಕನ್ನಡ ಅಲ್ಲದೆ ಇದ್ರು ಈ ಅವರೊಂದು ಈ ಕುಂದಾಪುರ ಭಾಗಕ್ಕೆ ಬಂದಾಗಳಿಗೆ ಈ ಭಾಗದ ಭಾಷೆಯನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ಕೊಂಡು ಇಲ್ಲಿನ ಸಂಸ್ಕೃತಿ ಸಂಪ್ರದಾಯಗಳನ್ನು ಹಾಳು ಮಾಡದೆ ಅವರ ಸಂಸ್ಕೃತಿ ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಇವತ್ತು ಎಲ್ಲ ಬೆಳೆಸ್ಕೊಂಡು ಬರ್ತಿರ್ಪಂತ ಒಂದು ಸಮುದಾಯ ಅಂತೇಳಿ ನಾನು ಇದಕ್ಕೂ ಮುಂಚೆ ಬೇರೆ ಪುಸ್ತಕಗಳನ್ನೆಲ್ಲ ಓದಲ್ಲ ಅದ್ರಂಗ ಮಾಹಿತಿ ಸಿಕ್ಕಿತ್ತು. ಇವತ್ತಿಗೂ ಜಾಸ್ತಿ ಹೇಳ್ತಾರೆ ಅಂತ ಅಂದೇಳಿದ್ರೆ ಈ ಒಂದು ಕುಂದಾಪುರ ಕನ್ನಡದಂಗೆ ಈ ವಿಷಯದ ಇದು ಹೊರತಾಯಿ ಹೇಳುದಾದ್ರೆ ಕುಂದ ಕನ್ನಡದಂಗೆ ನಟ್ಟಿ ಹಾಡುಗಳು ಈಗ ಬಾರಿ ವಿರಳ ಆಯ್ತು, ಎಲ್ಲೂ ಸಿಕ್ಕುದಿಲ್ಲ. ಈ ನಟ್ಟಿ ಹಾಡುಗಳನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣದಂಗಾರು ಎಲ್ಲರೂ ಉಳಿಸ್ಕೊಂಡದಿದ್ರೆ ಅದು ಮರಾಠಿ ಮತ್ತೆ ಕುಡುಬಿ ಜನಾಂಗದವ್ರು ಅಂತೇಳಿ ಈಗಲೂ ಹೇಳ್ತಾರೆ. ಅವರನ್ನು ಬಿಟ್ಟು ಬೇರೆ ಜನಾಂಗದವರಿಗೆ ಬಾರಿ ಕಮ್ಮಿ ಅಂಬರು ಗೊತ್ತಿರ್ತದೆ. ಉದಾಹರಣೆಗೆ ಒಂದು ಮದುವೆ ಶೋಭಾನೆ ಹಾಡು ಜನಾಂಗದವರು ಮತ್ತೆ ಇದಕ್ಕೆ ಈ ಕಂಬಳ ಅದಕ್ಕೆ ಹೋರಿ ಓಡಿಸೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಇವರನ್ನೆಲ್ಲ ಬಿಟ್ಟರೆ ಬೇರೆ ಅವರಿಗೆ ಅಷ್ಟು ಗೊತ್ತಿಲ್ಲ, ಅಷ್ಟು ಶಾರ್ಪ್ ಇಲ್ಲ ಅಂತೇಳಿ ಅಂದ್ರೆ ಕಲ್ತಿರ. ಆದ್ರೂ ನಿಮ್ಮವರು ಜಾಸ್ತಿ ಮೂಲ ಕಾರಣ ನಮ್ಮ ಕುಡುಬಿ ಜನಾಂಗದವರು ಮತ್ತು ನಮ್ಮ ಮರಾಠಿ ಮರಾಠಿ ಕಾರಣ ಯಾಕಂದ್ರೆ ನಾವು ಮೊದಲಿಂದ ವಾಸಿಸಿದವರು ಗುಡ್ಡಗಾಡು ಪ್ರದೇಶದಲ್ಲಿ ನಾವೆಲ್ಲ ಗುಡ್ಡಗಾಡು ಪ್ರದೇಶ ಇಲ್ಲ. ಆದ್ರೆ ಹಿಂದಿನ ಪ್ರತಿ ಹಾಗೆ ಇದ್ದದ್ದು ಹೌದು. ಯಾಕಂದ್ರೆ ನಾನು ಚಿಕ್ಕವನಿರುವಾಗ ನಾನು ನೋಡಿದೆ ಆಗ ತುಂಬಾ ಕಷ್ಟ ಇತ್ತು ನಮಗೆ ಅಂದ್ರೆ. ಆವಾಗ ಸಂತೋಷ ಅಂದ್ರೆ ಈ ಹೋಳಿ ಹಬ್ಬ 5 ದಿವಸ ಬಂತಂದ್ರೆ ಅಷ್ಟು ಖುಷಿ ಆಗಿ ನಾವು ಶಾಲೆಗೆ 5 ದಿವಸ ಚಕ್ಕರ ಆವಾಗ ಶಾಲೆ ಹೋಗ್ತಿಲ್ಲ ಇತ್ತು ಅಷ್ಟು ಖುಷಿ ಆಗ್ತಿತ್ತು. ಈಗ ನಿಮ್ಮಲ್ಲಿ ಈಗ ಎಲ್ಲರೂ ಒಂದು ಕೆಲಸದಾಗಿದ್ರು ಬೇರೆ ಬೇರೆ ಕೆಲಸದಾಗಿದ್ದಾಗಳಿಗೆ ಈ ಹೋಳಿ ಒಂದು 5 ದಿವಸದ ಆಚರಣೆಯನ್ನು ನೀವು ಹೆಂಗೆ ಮಾಡ್ತೀರಿ? ಅಲ್ಲಿ ಕೂಡ ಒಂದು ಇದೆ ವಿಷಯ ಇದೆ ಏನಂದ್ರೆ, ಉದಾಹರಣೆಗೆ ಒಂದು ಮನೆಯಲ್ಲಿ ಈಗ ಒಬ್ರು ಎಂಪ್ಲಾಯ್ಸ್ ಇಬ್ರು ಎಂಪ್ಲಾಯ್ಸ್ ಅಂತ ಇಟ್ಕೊಳ್ಳಿ, ಅವ್ರಿಗೆ ಬರ್ಲಿಕ್ಕೆ ಆಗುಲ್ಲ. ಆಗ ನಾವೊಂದು ನಮ್ಮ 10 ಸಮಸ್ಯೆ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಗುರಿಕಾರರು ಮತ್ತೆ ಉಳಿದವರೆಲ್ಲ ಸೇರ್ಕೊಂಡು ತೀರ್ಮಾನ ಅವ್ರಿಗೆ ಬರ್ಲಿಕ್ಕೆ ಅನಾನುಕೂಲ ಆದ್ರೆ ಅವ್ರು ಅಟ್ ಲೀಸ್ಟ್ ಕೊನೆಗೆ ಕಾಯಿ ಇಳಿಸುವ ದಿವಸ ಅಥವಾ ಕಾಯಿ ಇಡುವ ಸಾರು ಬರಬೇಕು. ಇಲ್ಲ ಅಂದ್ರೆ ತಪ್ಪು ಕಾಣಿಕೆ ಹೇಳಿ ಏನಾರು ಒಂದು ಕೊಡ್ಲಿಕ್ಕೆ ಅಂತ ಇರ್ತದೆ ನಮ್ಮ ಇದ್ರಲ್ಲಿ. ಯಾಕಂದ್ರೆ ಅವ್ನು ಮೊದ್ಲಿಂದ ಬೆಳೆಸಿಕೊಂಡ ಪರಿಯನ್ನು ಬಿಡಬಾರ್ದು ಅನ್ನೋ ಹೌದು ಹೌದು ಹಂಗೆ. ಆದ್ರೆ ಈ ಒಂದು ಅದು ಬರೀ ಒಂದು ಆಚರಣೆ ಅಲ್ಲ, ನಾನು ಹೇಳ್ದಂಗ ಆಗಳೆ ಈ ಒಂದು ಹೋಳಿ ಹಬ್ಬ ಅಂದ್ರೆ ಬರೀ ಒಂದು ಏನೋ ಒಂದು ನಿಮ್ಮ ಸಂಪ್ರದಾಯ ಆಚರಣೆಕ್ಕಿಂತ ಎಲ್ಲರೂ ಒಗ್ಗಟ್ಟನ್ನ ತೋರಿಸಿಕೊಡ್ತಿದ್ರಲ್ಲ. ಇಲ್ಲಿ ವಿಷಯ ಮುಖ್ಯ ಇಷ್ಟೇ ಏನಂದ್ರೆ, ಈ 5 ದಿನದಲ್ಲಿ ಏನು ನಾವು ನಮ್ಮ ಕುಟುಂಬದ ಇದಿತ್ತಲ್ಲ ನಮ್ಮ 10 ಸಮಸ್ಯೆ ಅವರೆಲ್ಲ ಒಟ್ಟಾಗುವ ಒಂದು ಪರಿ ಉಂಟು ನೋಡಿ, ಅದು ತುಂಬಾ ಖುಷಿ ಕೊಡುತ್ತೆ. ಯಾಕಂದ್ರೆ ಇದೆಲ್ಲೂ ನಮ್ಗೆ ಬೇರೆ ಕಡೆ ಸಿಗುವುದಿಲ್ಲ, ಇದನ್ನ ನಾವು ಇಲ್ಲಿ ಬಳಸ್ಕೊಳ್ಳೇಬೇಕು. ಹಂಗೆ ನಮ್ಮ ಈಗ ಮನೆಯಲ್ಲಿದ್ದ ಮಕ್ಕಳಿಗೆ ಸಮೇತ ನಮ್ಮ ಯಾರು ಸಂಬಂಧಿಕರಿದ್ರೆ ನಮ್ಮ ಪೈಕಿಯರು ಯಾರು ಏನು ಎಲ್ಲವೂ ಇದರಿಂದ ಒಂದು ಈ ಆಚರಣೆ ಮುಖಾಂತರ ಗೊತ್ತಾಗ್ತದೆ. ಆ ಮಕ್ಕಳನ್ನು ಅಲ್ಲಿ ಕರ್ಕೊಂಡು ಹೋಗೋದ್ರಿಂದ ಇಂಥವ್ರು ನಮ್ಮ ರಿಲೇಷನ್ ಆಗಿರ್ತಾರೆ, ನಮ್ಮ ಪೈಕಿಯರು ಹಿಂಗೆ ಸಂಬಂಧ ಹಾಗೆ ಸಂಬಂಧ ಆ ಸಂಬಂಧಗಳೆಲ್ಲ ಉಳ್ಕಂತ ಅದ್ರ ಜೊತೆಗೆ ನಮ್ಮ ಒಂದು ಏನು ಸಂಸ್ಕೃತಿ ಸಂಪ್ರದಾಯ. ಏನಾಗಿದೆ ಮೊಬೈಲ್ ಬಂದು ಪೂರ್ತಿ ಅದರಲ್ಲೇ ಇದಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಮಕ್ಕಳನ್ನ ನಾವು ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಆದಷ್ಟು. ಯಾಕಂದ್ರೆ ನಮ್ಮ ಸಂಸ್ಕೃತಿ ಬೆಳೆದು ಹೋಗ್ಬೇಕನ್ನುವ ಕಾರಣದಿಂದ ಸಂಸ್ಕೃತಿಯನ್ನು ಮುಂದೆ ಮುಂದಿನ ಪೀಳಿಗೆ ಅದು ವರ್ಗಾಯಿಸ್ಕೊಳ್ಳೋ ಇಲ್ಲಿಗೆ ನಶಿಸಿ ಹೋಗ್ಬಾರ್ದು. ಆ ಕಾರಣದಿಂದ ಏನಂತೆ ಆದಷ್ಟು ಹಿಂದಿನ ನಮ್ಮ ಸಣ್ಣ ಸಣ್ಣ ಮಕ್ಕಳು ಏನಿದ್ರು ಅವ್ನ ಕರ್ಕೊಂಡು ಬರ್ತೀವಿ. ಈಗ ನಾನು ಕೇಮ್ದಂತ ಹೇಳಿದ್ರೆ ಈಗ ಮುಂಚಿನ ಕ್ರಮಕ್ಕೂ ನೀವು ಮುಂಚಿನ ಕ್ರಮಗಳನ್ನು ಕಂಡ್ಕೊಂಡು ಬಂದಿರಿ, ಈಗಲಿನ ಕ್ರಮಗಳೆಲ್ಲ ಆತಿತ್ತು, ನಿಮ್ಗೇನಾದರೂ ಇದರಲ್ಲಿ ಬದಲಾವಣೆ ಖಂಡಿತ ಇದೆ? ಬದಲಾವಣೆಗಳಂದ್ರೆ ಸುಮಾರು ಬದಲಾವಣೆಗಳಿದೆ.
ಮೊದಲಿಗೆ ನಮ್ಮ ವೇಷಭೂಷಣ, ವೇಷಭೂಷಣ ಮೊದಲು ಈ ರೀತಿಯ ಕಿರೀಟ ಇದ್ದಿಲ್ಲ, ಇತ್ತು ಒಂದು ಮುಂಡಾಸ್ ಕಟ್ಟಿ ಅದಕ್ಕೆ ಹೂವ ಸುತ್ತಕೊಂಡು ಮತ್ತೆ ಸುರ್ಗಿ ಮರ ಅಂತ ಇದ್ದೆ, ಅದರ ಹೂವನ್ನೆಲ್ಲ ಹಾಕೊಂಡು ನಮ್ಮ ಮರಾಠಿ ಜನಗಳು ಇದ್ ಮಾಡ್ತೀವಿ. ಕುಡವಿ ಜನದ ಅಬ್ಲಿ ಮಾಡಿಕೊಂಡು ಒಂದು ಹಕ್ಕಿಯ ಒಂದು ಬಾಲ ಬಾಲವನ್ನ ನಮ್ಮ ಜನ ಹಕ್ಕಿಯ ಬಾಲ ಬದಲು ನವಿಲ ಗರಿ ಇಂಥದ್ದೆಲ್ಲ ಬಳಸ್ಕೊಂಡು ಆಗ ಮಾಡ್ತೀವಿ. ಈಗ ಸ್ವಲ್ಪ ಆಧುನಿಕತೆ ಬಂದ್ರೆ ವೇಷೆಯಲ್ಲಿ ಕೂಡ ಬದಲಾಗಿದೆ, ಡಿಸೈನ್ ಇದನ್ನ ಲೈಟ್ ಗೆ ಫೋಕಸ್ ಆಗುವಂತ ಡಿಸೈನ್ ಹಾಕೊಂಡು ಸ್ವಲ್ಪ ಬದಲಾವಣೆಗಳು ಮಾಡ್ತಾರೆ. ಮತ್ತೆ ಕುಣಿತದಲ್ಲೂ ಏನಾಗಿದೆ ಅಂದ್ರೆ ಇತ್ತೀಚಿನ ದಿನದಲ್ಲೇ ಒಂದು ಬೇಸರ ಸಂಗತಿ ಅಂದ್ರೆ ನನಗೂ ಕೂಡ ನನ್ನನ್ನು ಸೇರಿಸಿ ಹೇಳ್ಕೊಡ್ತದೆ, ನಮಗೂ ಕೂಡ ಬಾಲ್ಯದಲ್ಲಿ ಏನಾಗಿದೆ ಅಂದ್ರೆ ಈ ಪರಿಸರದಲ್ಲಿ ನಾವು ಈಗ ಇದ್ದ ಪರಿಸ್ಥಿತಿ, ಇವತ್ತು ನೀವು ಏನು ಶೂಟ್ ಮಾಡ್ತೀವಿ, ಈ ಪರಿಸರದಲ್ಲಿ ಏನಾಗಿದೆ ಅಂದ್ರೆ ಮರಾಠಿ ಜನಾಂಗದ ಮನೆ ನಮ್ದು ಒಂದೇ ಮನೆ ಇದ್ದದ್ದು ಇಲ್ಲಿ. ಇವತ್ತು ನಾವು ನಾಲ್ಕೈದು ಮನೆ ಆಗಿದ್ರು ಕೂಡ ಒಂದೇ ಮನೆ ಇದ್ದು ನಮ್ಮ ಸುತ್ತಮುತ್ತಲ ಇತರೆ ಜಾತಿ ಆಲ್ಮೋಸ್ಟ್ ಇದ್ದದ್ದು ಬಂಡ್ಸ್. ಹಾಗಾಗಿ ನಮ್ಮ ಚಿಕ್ಕನಲ್ಲಿ ಏನಾಗಿದೆ ನಾವೆಲ್ಲ ನಮ್ಮ ಮನೆಯಲ್ಲಿ ಕೂಡ ಕನ್ನಡ ಮಾತಾಡಿದ್ರು, ಹಾಗೆ ನಮಗೆ ಮರಾಠಿ ಭಾಷೆ ಸ್ವಲ್ಪ ಕಷ್ಟ ಆಯ್ತು. ಆದ್ರೂ ಕೂಡ ಇವರೊಟ್ಟಿಗೆಲ್ಲ ಸೇರಿದ ಮೇಲೆ ನಮಗೆ ಸ್ವಲ್ಪ ಬೇರೆ ಮರಾಠಿ ಭಾಷೆಯನ್ನು ಕಲಿಯುವಂತ ಅವಕಾಶ. ನಿಜವಾಗ್ಲೂ ಏನಂದ್ರೆ ನನಗೆ ಮೊದಲು ಚಿಕ್ಕನಿದ್ದಾಗ ನೆನಸಿ ಬೇರೆ ನಮ್ಮ ಭಾಷೆ ಮಾತ್ರ ನಮ್ಗೆ ಎಲ್ಲೋ ಕೀಳನ್ಬಿತ್ತು. ಇವತ್ತು ನಾನು ಒಂದು ಸ್ಕೂಲ್ ಟೀಚರ್ ಆಗಿ ಮಾತಾಡೋದಾದ್ರೆ ಹೇಳಿದ್ರೆ ಇವತ್ತು ಎಷ್ಟು ಭಾಷೆ ನಾವು ಕಲಿತೀವಿ ಅಷ್ಟು ನಮ್ಮ ಜ್ಞಾನವನ್ನು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಅಂತ ಖಂಡಿತ. ಯಾಕಂದ್ರೆ ಈ ಸಂಸ್ಕೃತಿ ಕೂಡ ಹಾಗೆ, ನಾವು ಯಾವುದೇ ಡಾನ್ಸ್ ಆಗಲಿ ಹಾಡಾಗಲಿ ನಮ್ಮ ಬರೀ ಹೋಳಿ ಹಬ್ಬ ಮಾತ್ರ ಅಂತಲ್ಲ, ಪ್ರತಿಯೊಂದು ಸಂಸ್ಕೃತಿ ಕೂಡ ನಾವು ಬೆಲೆ ಕೊಡ್ತಾ ಹೋದ್ರೆ ಅದರಲ್ಲಿ ಆಸಕ್ತಿ ತೋರಿಸಿದ್ರೆ ಖಂಡಿತ ನಾವು ಬೆಳಿತೀವಿ, ಅದನ್ನು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಆಗ್ತಂತ ಮುಂದಿನ ಪೀಳಿಗೆ ಏನು ಬರ್ತಾರೆ ಅವ್ರಿಗೆ ನಾವು ಹೇಳಲಿಕ್ಕೆ ಬಯಸ್ತೇನೆ. ಈಗ ಮನೆಯಲ್ಲಿದ್ದ ಸಣ್ಣ ಸಣ್ಣ ಮಕ್ಕಳೆಲ್ಲ ನಿಮ್ ಜೊತೆಗೆ ಎಲ್ಲರೂ ಭತ್ರ ಇಲ್ಲಿ ಒಂದು ಸಣ್ಣ ನಮ್ಮ ಇದರಲ್ಲಿ ಮಿಸ್ಟೇಕ್ ಏನಂದ್ರೆ ಈ ಮಾರ್ಚ್ ತಿಂಗಳಲ್ಲಿ ಬರೋದ್ರಿಂದ ಸಾಮಾನ್ಯ ಈ ಪರೀಕ್ಷೆಗಳು ಬರೋದು ಮಾರ್ಚ್ ತಿಂಗಳಿನಲ್ಲಿ. ಹಾಗೆ ಈ ಮಾರ್ಚ್ ತಿಂಗಳಲ್ಲಿ ಸಣ್ಣ ಮಕ್ಕಳು ಇತ್ತೀಚಿನಲ್ಲೇ ಏನಾಗಿದೆ, ಹಿಂದೆ ಎಲ್ಲ ಒಬ್ಬ ಪೇರೆಂಟ್ಸ್ಗೆ 8-10 ಮಕ್ಕಳೆಲ್ಲ ಇರ್ತದೆ, ಆಗ ಅಷ್ಟೊಂದು ಅನಿಸಲಿಲ್ಲ ಇದೆಲ್ಲ ಹೋಳಿ ಹಬ್ಬಕ್ಕೆ 5 ದಿವಸ ರಜೆ ಹಾಕೊಂಡು ಬರ್ತದೆ. ಈಗೇನಾಗಿದೆ ಇರುದು ಒಬ್ರು ಅಥವಾ ತಪ್ಪಿದ್ರೆ ಇಬ್ರು. ಆ ಮಗು ಒಂದು ಸಣ್ಣ LKG ಇಂದ ಸ್ಟಾರ್ಟ್ ಆಯ್ತು, ನಮ್ಮ ಪರೀಕ್ಷೆ ಇದೆ ನಮ್ಮ ಮಗು ಬರ್ಲಿಕ್ಕೆ ಆಗುದಿಲ್ಲ. ಆದ್ರೂ ಕೂಡ ಇಷ್ಟು ಕಷ್ಟದಲ್ಲಿ ಕೂಡ ನಮ್ಮ ಇದನ್ನ ನಾವು ಬೆಳೆಸ್ಕೊಂಡು ಬಂದಿದ್ವಿ. ಯಾಕಂದ್ರೆ ನನಗೆ ಬಹಳ ಖುಷಿ ಆಗುತ್ತೆ ಅಂದ್ರೆ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೂಡ ಕಟ್ಟಿಂಗ್ ಸಂಬಂಧಪಟ್ಟ ಹಾಗೆ ಸುಮಾರು ಒಂದು 5 ವರ್ಷದ ಹಿಂದೆ, ನಮ್ಮ 5-6 ವರ್ಷದ ಹಿಂದೆ, 5-6 ವರ್ಷ ಒಂದು 7 ವರ್ಷ ಹಿಂದೆ ಅಂತ ಹೇಳ್ಬೋದು, ಹತ್ತತ್ರ ನಶಿಸಿ ಹೋಗುವ ಹಂತಕ್ಕೆ ಬಂದ ತರದಲ್ಲಿ ಇತ್ತು. ಅದ ನಂತರ ಪುನಃ ನಮ್ಮ ಇದು ಬೆಳವಣಿಗೆ, ಯಾಕಂದ್ರೆ ಇಲ್ಲಿ ಕೆಲವರೆಲ್ಲ ಸಾಥ್ ಕೊಟ್ಟರು. ಮಷಿಯಿಂದ ಹಾಗಲ್ಲ, ಹೋಳಿ ಹಬ್ಬ ಆಚರಣೆ ಇತ್ತು, ಆದ್ರೆ ವೇಷಭೂಷಣ ಕಡಿಮೆ ಆಗ್ತಾ ಬಂತು, 1-2 ಮಟ್ಟಕ್ಕೆ ಬಂತು. ಇವತ್ತು ನಾನು ನೋಡ್ತೀನಿ, ಇವತ್ತು ನನ್ನ ಶಾಲೆ ಇರೋದು ಮಣಿಪಾಲದ ಹತ್ತಿರ, ಅಲ್ಲಿ ಒಂದು ಕೂಡು ಕಟ್ಟಿದೆ, ಸುಮಾರು ಅದರಲ್ಲಿ 300 ಜನ ಮೇಲೆ ಇದ್ದಾರೆ. ಇವತ್ತು ನಾನು ಬಂದು ನೋಡಿದ್ರೆ ಎಲ್ಲ ಮುಂಡಾಸ ಮತ್ತೆ ಬಿಳಿಯಾಗಿ ಪಂಚೆಯಲ್ಲಿ ಇದ್ದಾರೆ, ಒಬ್ರದೇ ಒಬ್ರದ್ದು ವೇಷ ಇಲ್ಲ, ಬೇರೆ ವೇಷ ವೇಷ ಇಲ್ಲ, ಆದ್ರೆ ಆಚರಣೆ ಬಿಡಲಿಲ್ಲ. ಅವನು ಆಚರಣೆ ನಾನು ಕೇಳಿದೆ ಗುರಿಕರ ಹತ್ರ, ನಾನು ಪ್ರಶ್ನೆ ಮಾಡಿದೆ, ಯಾಕೆ ನನ್ನ ಶಾಲೆ ಹತ್ರ ಅವ್ರು ಹೇಳಿದ್ರು ಈ 300 ಜನ ಒಟ್ಟು ಹಾಕುವುದೇ ಕಷ್ಟ ಆಗ್ತದೆ, ಅದ್ರಲ್ಲಿ 100 ಜನ ಬಂದ್ರೆ ಒಬ್ಬ ಹೇಳಿದ್ ಇನ್ನೊಬ್ಬ ಕೇಳುದು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಇಬ್ಬರಿದ್ದಾಗ ಒಂದು ಮನೇಲಿ ಅಣ್ಣ ತಮ್ಮ ಇದ್ರೆ ಅಣ್ಣ ತಮ್ಮನ ಮಾತು ಕೇಳುದು, ಅಂತರಲ್ಲಿ ಇಷ್ಟು ಜನ ಹೋಗುವಂತದ್ದು ಒಬ್ಬರು ಗುರಿಕಾರಿಗೆ ನಿಜವಾದ ಸಾಹಸದ ಕೆಲಸ. ಆದ್ರೆ ನಮ್ಮ ಒಂದು ಕೂಡು ಕಟ್ಟಬೇಕು ನಂಗೆ ಹೆಮ್ಮೆ ಇದೆ. ನಮ್ಮ ಗುರಿಕಾರಿ ಏನ್ ಹೇಳ್ತಾರೆ, ಇಲ್ಲಿ ಏನು ಇಷ್ಟು ಮನೆಯವರಿದ್ದಾರೆ, ಯಾರು ಕೂಡ ಅದ್ರ ಬಗ್ಗೆ ಅಪೋಸ್ ಮಾಡೋದು, ನಂಗೆ ಬಹಳ ಖುಷಿ. ನನ್ನ ಕೂಡು ಕಟ್ಟಬೇಕು ನಾನು ಎಲ್ಲಿ ಬೇಕಾದ್ರೆ ಹೆಮ್ಮೆಯಿಂದ ಹೇಳ್ತೇನೆ, ಸಾಹಸವಾಗಿ ಕೂಡು ಕಟ್ಟರೆ ಅಷ್ಟು ನಂಗೆ ಖುಷಿ. ಯಾಕೆ ಅಂದ್ರೆ ನಮ್ಮ ಯಜಮಾನರು ಕೂಡ ಹಾಗೆ, ಅವರು ಎಲ್ಲಿಯೂ ಕೂಡ ಸ್ಟ್ರಿಕ್ಟ್ ಅಂತ ಹೇಳುದಿಲ್ಲ. ಯಾವತ್ತು ನಾವು ಏನು ನಾವು ಶಾಲೆ ದೃಷ್ಟಿ ಮಕ್ಕಳಿಗೆ ತುಂಬಾ ಸ್ಟ್ರಿಕ್ಟ್ ಮಾಡಿದ್ರೆ ಆ ಮಗು ಖಂಡಿತ ಇದು ಮಾಡಿದೆ, ಅದನ್ನ ಪ್ರೀತಿ ಮಾಡ್ಕೊಂಡು ಬಂದ್ರೆ ಹೀಗೆ ಹೀಗೆ ಒಂದು ಹೋಗೋಣ ನಮ್ಮ ಸಂಸ್ಕೃತಿ ಬೆಳೀಲಿ ಅಂತ ಹೇಳಿದಾಗ ಖಂಡಿತ ಇಷ್ಟು ಜನ ಸುಮಾರು ಸಾಮಾನ್ಯ ಪ್ರತಿ ವರ್ಷ ನಾವು 40-50 ಜನ ಭಾಗವಹಿಸಿಯೇ ಭಾಗವಹಿಸ್ತೀವಿ, ಅದೆಷ್ಟೇ ಇರಲಿ ಏನೇ ಕಷ್ಟ ಆಗಲಿ ಭಾಗವಹಿಸ್ತೀವಿ. ಈಗ ಒಂದು ಪ್ರತಿ ಮನೆಗೆ ಒಂದು ಎಷ್ಟೆಷ್ಟು ಹೊತ್ತು ಮಾಡ್ತೀರಿ ನಿಮ್ದು? ಪ್ರತಿ ಮನೆ ಅಂದ್ರೆ ಸಾಮಾನ್ಯವಾಗಿ ನಮ್ಮವರ ಮನೆಗೆ ಹೋದ್ರೆ ನಾವು ಸುಮಾರು ಒಂದು 2 ಗುಂಟೆ ಹಾಡು ಅಥವಾ 3 ಗುಂಟೆ ಹಾಡು ಮತ್ತೆ 2-3 ಕೋಲ ಇಡ್ತೀವಿ ನಮ್ಮವರ ಮನೆ. ಯಾಕಂದ್ರೆ ನಮ್ಗೆ ಗೊತ್ತಿದೆ, ನಮ್ಮವರ ಮನೆಗೆ ಗೊತ್ತಿದೆ ಏನಂದ್ರೆ ಎಷ್ಟು ರಾತ್ರಿ ಆದ್ರೂ ಕೂಡ ವೇಟ್ ಮಾಡ್ತಾರೆ, ಕಾಯ್ತಾ ಇರ್ತಾರೆ, ಒಂದು ಭಕ್ತಿ ಇದೆ, ಆ ಒಂದು ಭಾವ ಇದೆ. ಇತರೆ ಮನೆಗಳಿಗೆ ಹೋದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ ಪಾಪ ಅಲ್ಲಿ ಲೇಟ್ ಆಗಿ ಹೋಗಲಿ, ಯಾಕಂದ್ರೆ ಅವ್ರದ್ದು ತಪ್ಪಂತ ನಾವು ಹೇಳುದು, ಯಾಕೆ ಗೊತ್ತಾ ಇವರು ಎಷ್ಟೊತ್ತಿಗೆ ಬರ್ತಾರಪ್ಪ ಪಾಪ ಅವ್ರು ಕಾಯ್ತಾ ಇರ್ತಾರೆ, ನಾವು ಹೇಳ್ತೀವಿ ಒಂದು 7 ಗಂಟೆ ಇರ್ತೀವಿ. ಕೆಲವೊಮ್ಮೆ ಏನಾಗ್ತದೆ ಇಷ್ಟು ಜನ ಒಟ್ಟಾಕೊಂಡು ಹೊರಡುವಾಗ ಆ ಸಮಯಗಳು ವ್ಯತ್ಯಾಸ ಆಗುತ್ತೆ, ಹೋಗ್ತದೆ ಸ್ವಲ್ಪ ಸ್ವಲ್ಪ. ಅದಕ್ಕೆ ಬೇರೆಯವ್ರ ಮನೆ ಹೋದಾಗ ನಾವು ಒಂದು ಗುಂಟೆ ಹಾಡು, ಒಂದು ಕೋಲಾಟ.
ಆದಷ್ಟು ಬೇಗ ಬರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೂ ಕೂಡ ಈಗ ನಿಜವಾಗ್ಲು ಇವತ್ತು ಇಷ್ಟು ಗಂಟೆಗೆ ಬಂದದ್ದೇ ಗ್ರೇಟ್, ಇಲ್ಲಾಂದ್ರೆ ನಮ್ದು 12 ಗಂಟೆ ಎಲ್ಲ ಆಗುವಂಥ ಪರಿಸ್ಥಿತಿ ಎಲ್ಲ ಇದೆ. ಒಮ್ಮೊಮ್ಮೆ ಅಂದರೆ ನೀವೀಗ ಬೇರೆಯವ್ರ ಮನೆಗೆ ಹೋದಾಗಳಿಗೆ ಹಾಡು ಕನ್ನಡದಲ್ಲಿ ಹೇಳ್ತೀರಾ ಅಥವಾ? ಇಲ್ಲ, ಈಗ ಏನು ನಮ್ಮದು ನಮ್ಮ ಭಾಷೆಯ ಹಾಡನ್ನು ಸಾಮಾನ್ಯವಾಗಿದೆ. ನಾವು ಒಂದು ಮಧ್ಯದಲ್ಲಿ ಎಡಂತರದಲ್ಲಿ ಏನಾಗಿದೆ ಅಂದರೆ ಒಂದು 4-5 ವರ್ಷ ಒಂದಿಷ್ಟು ಕನ್ನಡ ಹಾಡನ್ನು ಅಡಾಪ್ಟ್ ಮಾಡಿದ್ವಿ ನಾವು. ಅದು ಪುನಃ ಹೋಯ್ತು ನಮ್ಮ ಭಾಷೆಯ ಹಾಡೇ ಪುನಃ. ಈಗ ಕನ್ನಡ ಹಾಡು ಮಧ್ಯದಂಗೆ ಬಂದದ್ದು ಅದು ಮತ್ತೆ ಅದು ನಾವೇ ಅಡಾಪ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಉಳಿದವರಿಗೆ ಸ್ವಲ್ಪ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಹೌದು, ಅಂದ್ರೆ ಭಾಷೆ ಇನ್ನೊಬ್ರಿಗೆ ಗೊತ್ತಾಗ್ತಿಲ್ಲ, ಆ ಒಂದು ಉದ್ದೇಶಕ್ಕೆ ಅದನ್ನ ಮಾಡ್ಕೊಂಡು. ಅದ್ರಲ್ಲಿ ಕೋಲಾಟದ ಹಾಡು ಮಾತ್ರ ಇದ್ದದ್ದು ಕನ್ನಡದಲ್ಲ. ಕನ್ನಡದಲ್ಲಿ ಸಾಮಾನ್ಯ ಕೋಲಾಟದ ಇದನ್ನ ಪದ್ಯಗಳನ್ನೇ ಕೋಲಾಟಕ್ಕೆ ನಾವು ಇದು ಮಾಡಿ ಕನ್ನಡದ ಹಾಡನ್ನು, ಯಾಕಂದ್ರೆ ಕೋಲಾಟದಲ್ಲಿ ಕನ್ನಡದ ಹಾಡನ್ನು ನಾವು ಈಗ ಸ್ಕೂಲಲ್ಲಿ ಆಗಲಿ ಎಲ್ಲ ಬೇರೆ ಕಡೆಲ್ಲ ಬೇರೆ ಇದು ಮಾಡ್ತೀವಿ. ಆ ಹಾಡನ್ನು ನಾವು ಇಲ್ಲಿಗೆ ಅಡಾಪ್ಟ್ ಮಾಡ್ಲಿಕ್ಕೆ ನೋಡಿದ್ವಿ, ಆದ್ರೆ ಸಕ್ಸಸ್ ಆಯ್ತು. ಅದು ಪುನಃ ನಿಮ್ಮ ಹಾಡನ್ನೇ ನಾವು ಇದು ಮಾಡೋದು, ಅದು ಕೂಡ ಇದೆ ಇಲ್ಲಂತಿಲ್ಲ, ಅದನ್ನು ಕೂಡ ತಕೊಂಡು ಹೋಗ್ತೀನಿ ನಾವು. ಎಳೆಯ ಬಳ್ಳೆ ಯಾರೋ ಕಣೆ ಬವಯ್ಯ, ಎಳೆಯ ಬಳ್ಳೆ ಆಮೇಲೆ ಯಾರೋ ಕಣೆ ಬವಯ್ಯ, ಎಳೆಯ ಬಳ್ಳೆ ಆಮೇಲೆ ಯಾರೋ ಕಣೆ ಬವಯ್ಯ, ಎಳೆಯ ಬಳ್ಳೆ ಆಮೇಲೆ ಯಾರೋ ಕಣೆ ಬವಯ್ಯ. ಸೋದರತೆ ಮಗಳ ಮಗಳ ಹೌದ ಕಣೆ ಬವಯ್ಯ, ಸೋದರತೆ ಮಗಳ ಮಗಳ ಹೌದ ಕಣೆ ಬವಯ್ಯ, ಸೋದರತೆ ಮಗಳ ಮಗಳ ಹೌದ ಕಣೆ ಬವಯ್ಯ, ಸೋದರತೆ ಮಗಳ ಮಗಳ ಹೌದ ಕಣೆ ಬವಯ್ಯ. ಕೆಟ್ಟದೆ ಮುಟ್ಟದೆ ಕೊಯ್ದು ಕೋರಣ್ಣ, ಕೆಟ್ಟದೆ ಮುಟ್ಟದೆ ಕೊಯ್ದು ಕೋರಣ್ಣ, ಕಿಟ್ಟದೆ ಮುಟ್ಟದೆ ಕೊಯ್ದು ಕೋರಣ್ಣ, ಕಿಟ್ಟದೆ ಮುಟ್ಟದೆ ಕೊಯ್ದು ಕೋರಣ್ಣ. ಈಗ ಇಲ್ಲಿ ಎಲ್ಲ ಆಯ್ತು, ಈ ಒಂದು ಕ್ರಮ ಈ ರೀತಿ ಆಚರಣೆ ಮಾಡ್ಕೊಂಡು ಬಂದಿರಿ, ಅದ್ರ ಬಗ್ಗೆ ಎಲ್ಲ ಹೇಳ್ರಿ. ಈಗ ಲಾಸ್ಟ್ ಕೊನೆಯದಾಗಿ ಮುಗಿಸು ದಿವಸ, ಈಗ ಮನೇಲಿ ಅವ್ರು ಹೇಳ್ರು ಕಾಯಿ ಏನು ಕಾಯಿ ತೆಗ್ದಿರ್ತಾರೆ ಆ ಕಾಯನ್ನು ಒಡೆದು ಇದು ಕೊಡೋದು ಅಂತೇಳಿ, ಅದೆಲ್ಲ ಕೊಟ್ಟಾದ್ಮೇಲೆ ಕಡೆಗೆ ಮುಂದೆ ಮುಗುದು ಹೆಂಗೆ ಅಂತೇಳಿ? ಈಗ ಇವತ್ತು ನಮ್ಮದು ಇಲ್ಲಿ ಇದಾದ ಮೇಲೆ ಇವತ್ತು ಈ ವರ್ಷದ ಆಚರಣೆ ನನಗೆ, ನಾಳೆ ಬೆಳಿಗ್ಗೆ ಒಂದು 10 ಗಂಟೆ ಟೈಮಿಗೆ ನಾವು ಕಾಯಿ ಇಳಿಸುವುದು ಅಂತ. ಈಗ ಏನು ನಾವು ಹತ್ತಿರ ಕಟ್ಟಂತ ಅಂದರೆ ದೇವಿಯ ಸನ್ನಿಧಾನ, ಅಲ್ಲಿ ನಾವು ಕಾಯಿ ಇಟ್ಟಿದ್ದೀವಲ್ಲ, ಏನು ಕಾಯಿ ಇಟ್ಟಿದ್ವಿ ಅದನ್ನು ನಾಳೆ ಬೆಳಿಗ್ಗೆ ನಾವು ಇಳಿಸುವಂಥ ಕ್ರಮ. ಇಳಿಸೋ ಕ್ರಮದಲ್ಲಿ ಹೇಗೆ ಅಂದರೆ, ಇಳಿಸುವಾಗ ನಾವೇನು ಮಾಡ್ತೀವಿ ಅಂದರೆ ಇದೇ ರೀತಿ ಯಾವಾಗ ಇಡುವಾಗ ಯಾವ ರೀತಿ ಆಚರಣೆ ಮಾಡಿದ್ದೀವಿ ಅದೇ ರೀತಿ ಇಳಿಸುವಾಗ ಏನಂದ್ರೆ ಗುಮ್ಮಟೆ ಕೋಲು ಎಲ್ಲ ಅಲ್ಲಿ ಮುಖ್ಯವಾಗಿ ಎಲ್ಲ ದೇವಿಯ ಹೆಸರುಗಳನ್ನು ಹೇಳ್ತೀವಿ. ಉದಾಹರಣೆಗೆ ಮಂದರ್ತಿ ಆಗಲಿ, ಕೊಲ್ಲೂರದಾಗಲಿ ಅದರನ್ನೇ ಆ ದೇವಿಯ ಹೆಸರು ಹೇಳ್ಕೊಂಡು ಆ ಪದ್ಯ ಹಾಕ್ಕೊಂಡು ಗೋವಿಂದ ಗೋವಿಂದ ಅಂತ ಕೂಗ್ತ ಎಲ್ಲ ಇದು ಮಾಡ್ಕೊಂಡು ಆ ಕಾಯಿಯನ್ನು ಇಳಿಸಿ ಆಮೇಲೆ ಇವರು ಹೇಳಿದಾಗ ನೆಲದಲ್ಲಿ ಇಡ್ಲಿಕ್ಕಿಲ್ಲ ಅದನ್ನು, ಅದನ್ನು ಸಿಪ್ಪೆ ತೆಗ್ದಾದ್ಮೇಲೆ ಏನು ಮಾಡ್ತೀವಿ ಅಂದರೆ ನಮಗೆ ಒಂದು ನದಿ ಕಡೆ ಹೋಗ್ಲಿಕ್ಕಿದೆ, ಅಲ್ಲಿ ಹತ್ತಿರದಲ್ಲಿ ನದಿ ಇದೆ, ಆ ನದಿಗೆ ಹೋಗ್ಬಿಟ್ಟು ಅಲ್ಲಿ ಸಾಧಾರಣ ತುಂಬಾ ಆಳಕ್ಕೆಲ್ಲ ಹೋಗ್ಲಿ, ಯಾಕಂದ್ರೆ ರಾತ್ರಿ ಹೊತ್ತಲ್ಲ ಅಲ್ಲಿ ಈ ವರ್ಷ ಹಗಲಿ ಬಂದಿದೆ, ಹೆಚ್ಚಿನ ಟೈಮಲ್ಲಿ ನಮಗೆ ಸಂಜೆ ಮುಹೂರ್ತ ಆ ಮುಹೂರ್ತದ ಮೇಲೆ ಇದಾಗಿ ಅಲ್ಲಿ ಹಾಕ್ಬಿಟ್ಟು ಅಲ್ಲಿ ಹಾಕೋ ಮೊದಲು ಅಲ್ಲಿ ಕೂಡ ಅದು ಗೋವಿಂದ ಕುಣಿತಾ ಹೋಗುದು, ಅಲ್ಲಿ ಕೂಡ ಜಾಗಂಟೆ ಇದೆಲ್ಲ ಇಟ್ಕೊಂಡು ಹೋಗ್ತೀವಿ. ಹೋಗುವಾಗ ಗುಮ್ಮಟೆ ತಕೊಂಡು ಹೋಗುದಿಲ್ಲ, ಗುಮ್ಮಟೆ ಏನು ಹತ್ತಿರ ಕಟ್ಟಲ್ಲಿ ಎಂಡ್ ಆಗ್ತದೆ ಅಲ್ಲಿಗೆ ಲಾಸ್ಟ್ ಆಗ್ತದೆ. ಜಾಗಂಟೆ ಇಟ್ಕೊಂಡು ಹೋಗ್ತೀವಿ, ಆಮೇಲೆ ಆ ಕಾಯಿಯನ್ನು ಏನು ಮಾಡ್ತೀವಿ ನೀರಿಗೆ ಹಾಕ್ತೀವಿ, ಆ ನೀರಿಗೆ ಹಾಕಿದ ಮೇಲೆ ಯಾರು ಮುಳುಗಿ ಅಂತ ತಕೊಂಡು ಬರ್ತಾರೆ, ಎರಡನೇ ವಾಪಸ್ ಬರೋದು. ಅಲ್ಲಿ ಎಲ್ಲ ಏನು ವೇಷ ಹಾಕಿದ್ವಿ, ಅಲ್ಲಿ ಎಲ್ಲರೂ ಸ್ನಾನ ಮಾಡಿ ಇಲ್ಲಿ ವೇಷ ಎಲ್ಲ ಕಳಚಿ ಹೋಗಿರ್ತೀವಿ ನಾವು ಹತ್ರ ಕಟ್ಟೆಲೆ. ಅಲ್ಲಿ ಹೋಗುವಾಗ ಅಲ್ಲಿ ಹೋಗಿ ಆದ್ಮೇಲೆ ಇದಾದ್ಮೇಲೆ ಎಲ್ಲ ಸ್ನಾನ ಮಾಡಿ ಬರ್ತೀವಿ. ಬರುವಾಗ ಏನಾಗ್ತದೆ, ಸಾಮಾನ್ಯಗೆ ಗುರಿಕಾರಮ್ಮನಲ್ಲಿ ಒಂದು ವ್ಯವಸ್ಥೆ ಇರ್ತದೆ, ಅಂದ್ರೆ ಒಂದು ಕಮಾನ್ ಹಾಗೆ ಮಾಡಿ ಅದರಿಂದ ಇದು ಬರ್ಲಿಕ್ಕಿದೆ ಹೋಳಿ ಸುಡಿದ್ಕೊಂಡು ಫಸ್ಟ್ ಅಲ್ಲಿ ಅಲ್ಲಿ ಒಂದು ಹೋಳಿ ಸುಡುವ ಕ್ರಮ ಇದೆ, ಕಾಮದಹನ ಅಂತ ಹೇಳ್ತೀವಿ. ಕಾಮದಹನ ಅಂದ್ರೆ ಏನಂದ್ರೆ ಒಂದಿಷ್ಟು ನಾವು ಏನ್ ಮಾಡ್ತೀವಿ ಅಂದ್ರೆ ಆಚರಣೆ ನಮ್ಮಲ್ಲಿ ಹುಲ್ಲನ್ನು ಹಾಕ್ಬಿಟ್ಟು ಅದಕ್ಕೆ ಬೆಂಕಿ ಕೊಟ್ಟು ಇದು ಮಾಡ್ತೀವಿ, ಅದಕ್ಕೆ 3 ಸುತ್ತ ಬಂದು ಮತ್ತೆ ಜಂಪ್ ಮಾಡಿ ಈಚೆ ಬರಬೇಕು ಈ ಹೋರಿಗಳು. ಅದಾದ ಮೇಲೆ ಮೇಲೆ ಬರುವಾಗ ಒಂದು ಕಮಾನ್ ಇದೆ, ಅದರಲ್ಲಿ ಒಂದು ಇದೆ ಅಲ್ಲಿ ಹೆಂಗಸರು ಮನೆ ಹೆಂಗಸರು ಅದರಲ್ಲಿ ಯಜಮಾನ ದೃಷ್ಟಿ ತೆಗುವ ಕ್ರಮ ಇದೆ, ಅನ್ನದ ಮುದ್ದೆ ಸೂದು ದೃಷ್ಟಿ ತೆಗುವ ಕ್ರಮ, ಅಂದ್ರೆ ಊರೂರೆಲ್ಲ ತಿರುಗಿಕೊಂಡು ಆಮೇಲೆ ನಾವು ಅಲ್ಲಿ ನಮ್ಮ ಹತ್ರ ಕಟ್ಟೆಲ್ಲ ಅಂಗಳ ಇರ್ತದೆ ಅಲ್ಲಿ ಸುತ್ತ ಕೂತ್ಕೊಳ್ತೀವಿ. ಮಧ್ಯದಲ್ಲಿ ಒಂದು ಅಗ್ಗಿಷ್ಟಿಕೆ ಅಂದ್ರೆ
ನಮ್ಮ ಯಜಮಾನರಿಗೆ ಇನ್ನೊಬ್ರು ಇರ್ತಾರೆ ಸಹಾಯಕರಾಗಿ, ಅವ್ರು ಏನ್ ಮಾಡ್ತಾರೆ ಅದಕ್ಕೆ ಮೆಣಸಿನ ಪುಡಿ ಮೆಣಸಿನ ತೆಗೆದು ತೊಟ್ಟು ಮತ್ತೆ ಬೇರೆ ಬೇರೆ ಇದಾಕಿ ಒಳ್ಳೆ ತುಂಬಾ ಒಂದು ರೀತಿ ನಮ್ಮ ಅದು ಕೆಮ್ಮಿರ್ತದೆ ಎಲ್ಲ ಒಂದು ಸೊಪ್ಪಿನ ಬೇರೆ ಒಂದು ಸೊಪ್ಪು ಇಟ್ಕೊಳ್ತಾರೆ ಅದಕ್ಕೆ ಸ್ವಲ್ಪ ಬೇರೆ ಮತ್ತೆ ಬೇರೆ ಸೊಪ್ಪು ಇರ್ತದೆ ಅದಿಟ್ಕೊಂಡು ಎಲ್ಲರ ತಲೆ ಮೇಲೆ ಮೂರು ಸುತ್ತು ಹೊಟ್ಟು ಅದು ಏನಾಗ್ತದೆ ಆ ಮೆಣ ಆ ಘಾಟ್ ಅನ್ನೋದು ನಮ್ಗೆ ಏನು ಕೆಮ್ಮ ಗೆಮಲ್ಲ ಹೋಗಿ ಎಲ್ಲ ಬೇರೆ ಬೇರೆ ನಾವೇನಾದ್ರು ಹೇಳಿದಾಗೆ ನಾವು 5 ದಿವಸ ಬೇರೆ ಬೇರೆ ಮನೆ ಸುತ್ತಿದ್ವಿ ಅಲ್ಲೆಲ್ಲ ನೀರು ಕುಡಿತೀವಿ. ಆದ್ರೆ ವಿಜ್ಞಾನ ನಾವು ಏನ್ ಮುಂದುವರ್ದ ಗಳಿಕೆ ಕೆಲವೊಬ್ರು ಹೇಳ್ತಾರೆ ಹಿಂದಿನ ಆಚರಣೆಗಳು ಕೆಲವೊಂದು ಮೂಢನಂಬಿಕೆ ಅದು ಇದಂತ ಮಸ್ತ್ ಮಾತಾಡ್ತಾರೆ. ಆದ್ರೆ ಹೌದು ಅದೇ ಈಗ ತುಂಬಾ ನಮ್ಮ ಎಲ್ಲ ಹಿಂದಿನ ಕ್ರಮಗಳನ್ನ ನಾವು ಕಾಣ್ತಾ ಬಂದ ಗಳಿಕೆ ಪ್ರತಿಯೊಂದು ಯಾವ್ದೇ ಇರಲಿ ದೃಷ್ಟಿ ಯಾವ್ದು ಇರಲಿ ಇನ್ನೊಂದಿರ್ಲಿ ಅವೆಲ್ಲವನ್ನು ಇತ್ತೀಚಿನ ದಿವಸದಲ್ಲಿ ಪುನಃ ವೈಜ್ಞಾನಿಕವಾಗಿ ಅದನ್ನ ಪ್ರೂವ್ ಮಾಡಿ ಇಟ್ಟಿರ ಹಿಂದಿನವ್ರು ಮಾಡಿದಂತಹ ಪ್ರತಿಯೊಂದು ಆಚರಣೆ ಆಗಲಿ ಕ್ರಮ ಆಗಲಿ ಎಲ್ಲದರಲ್ಲೂ ಒಂದು ವಿಜ್ಞಾನ ಇತ್ತು. ಅವ್ರು ಏನು ಕ್ರಮ ಮಾಡ್ಕೊಂಡು ಬಂದಿರ ಅದ್ರಲ್ಲಿ ವಿಜ್ಞಾನ ಇತ್ತು. ಸುಮ್ಮನೆ ಅವ್ರು ಯಾವ ಕ್ರಮವನ್ನು ಮಾಡ್ಕೊಂಡು ಬರಲಿಲ್ಲ. ಈಗ ಕಣಿ ಒಂದು ಆಚರಣೆ, ಈ ಒಂದು ಆಚರಣೆ ಮಾಡೋದ್ರಲ್ಲೂ ಇದೊಂದು ಧಾರ್ಮಿಕ ಆಗಲಿ ಅಥವಾ ಸಾಂಪ್ರದಾಯಿಕ ಆಗಲಿ ಅದರಲ್ಲೊಂದು ವೈದ್ಯಕೀಯವೂ ಒಂದಿತ್ತು ಕಣಿ. ಹಂಗೆ ಎಲ್ಲದರಲ್ಲೂ ಅದೇ ರೀತಿ ಹೇಳಿದ ವಿಷಯಗಳು ನಾವು ಒಪ್ಪಿಕೊಳ್ತೇವೆ. ಯಾಕೆಂದ್ರೆ ನಾವು ಯಾವುದೇ ಆಚರಣೆ ಮಾತ್ರ ಅಂತಲ್ಲ, ಒಂದು ನಮ್ಮ ಹಳ್ಳಿ ಮೆಡಿಸಿನ್ ಅಂತ ಹೇಳ್ತೀವಿ ಅಲ್ಲಿ ಕೂಡ ಒಂದು ವೈಜ್ಞಾನಿಕ ಕಾರಣ ಇರ್ತದೆ. ಉದಾಹರಣೆಗೆ ನಾವು ಸ್ವಾತಂತ್ರ್ಯ ಹೋರಾಟಕ್ಕೆ ತಗೊಳ್ಳೋದಾದಾಗ ಈ ಗಣೇಶನ ಹಬ್ಬ ಯಾಕೆ ಹುಟ್ಟಿಕೊಳ್ತು ಗಣೇಶನ ಹಬ್ಬ ಕಾರಣ ಏನು ಬಾಲಗಂಗಾಧರ ತಿಲಕ್ ಒಂದಿಷ್ಟು ಜನ ಒಟ್ಟು ಮಾಡಬೇಕಿತ್ತು ಒಂದು ಸಂಘಟನೆ ಅದು ಇವತ್ತು ಆಚರಣೆಗಿದೆ. ಈ ರೀತಿ ಇದು ಕೂಡ ಹಾಗೆ ನಾವು ಏನಂದ್ರೆ ಬೇರೆ ಬೇರೆ ದಿವಸ ಕೆಲಸಕ್ಕೆಲ್ಲ ಹೋಗ್ತಾರೆ ಒಂದು 5 ದಿವಸ ಇರೋದು ರಿಲ್ಯಾಕ್ಸೇಷನ್ ಬೇಕು ಒಂದು ಇದು ಇರ್ತದೆ ಮತ್ತೆ ಈ ಆಚರಣೆ ಕೂಡ ಒಂದು ಇದಿದೆ. ಯಾಕಂದ್ರೆ ನಾನು ನೋಡಿದಾಗ ನನಗೆ ಸ್ಟಾರ್ಟಿಂಗ್ ಅಲ್ಲಿ ಇದು ಗೊತ್ತಿರಲಿಲ್ಲ. ನಾನು ಈಗ ಇತ್ತೀಚೆಗೆ ನಮ್ಮ ಗುರಿಕರ ಹತ್ರ ಹೇಳಿದೆ ಕೆಲವೊಮ್ಮೆ ಹೋಗುವಾಗ ತುಂಬಾ ರಾತ್ರಿ ಅನ್ಸೋದು ಕೂಡ ನಮಗೆ ಟಯರ್ಡ್ ಅನ್ಸಲ್ಲ. ಯಾಕಂದ್ರೆ ಅದೊಂದು ರೀತಿ ಖುಷಿ ಅನಿಸ್ತದೆ, ತುಂಬಾ ಹುಮ್ಮಸ್ ಮಾಡ್ತದೆ. ಯಾಕೆಂದ್ರೆ ಅಲ್ಲಿ ಯಾಕೆ ಕುಣಿತಿರ್ತೀವಿ ಇದು ಮಾಡಿ ನೀರು ಅಂದ್ರೆ ಹೆಚ್ಚಿಗೆ ನಾವೇನು ಕೊಡ್ತೇವೆ ಬೆಲ್ಲ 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 ಮತ್ತೆ ನೀರನ್ನು ಕುಡಿತೇವೆ ಹೆಚ್ಚು ಕಡೆ. ಅದು ನಮ್ಗೆ ಇದು ಮಾಡ್ತದೆ ಯಾವುದೇ ಒಂದು ಆಚರಣೆ ಇರಲಿ ಚಪ್ಪಲಿ ಇಲ್ಲ ಚಪ್ಪಲಿ ಹಾಕ್ಲಿಕ್ಕಿಲ್ಲ ಅಷ್ಟು ದಿನ ಕೇಳ್ಕಂತ ಎಣಿಸಿದ್ದೆ. ಮತ್ತಂದ್ರೆ ನಾನು ಕೇಂದ್ರ ಯಾರಿಗೆ ಬೇಜಾರ ಅತ್ತ ಏನಂದ್ರೆ ಇಲ್ಲಿ ಯಾವ ಒಮ್ಮೆ ವೇಷ ಹಾಕಿದ್ಮೇಲೆ ಚಪ್ಪಲಿ ಹಾಕ್ಬಾರ್ದು ನಮ್ಮ ಮೊದಲಿಂದು ಆಚರಣೆ ಇತ್ತು. ಹಾಗಾಗಿ ನಾವು ಯಾರು ವೇಷ ಹಾಕಿದವ್ರು ಯಾರು ಚಪ್ಪಲಿ ಉದಾಹರಣೆಗೆ ನಾವು ವೇಷ ಹಾಕದೇ ಇದ್ರೆ ಹಾಗೆ ನಾವು ಕೆಲವೊಮ್ಮೆ ಅರ್ಜೆಂಟ್ಗೆ ನಂಗೆ ಡ್ಯೂಟಿ ಹೋಗ್ಬೇಕಂತ ಬೇರೆ. ಬಟ್ ಇಲ್ಲಿಗೆ ಬಂದಾಗ ನಾವು ಚಪ್ಪಲಿ ಹಾಕೋದಿಲ್ಲ. ಬರೀ ಕಾಲದಲ್ಲಿ ಓಡುವಂಥದ್ದು ನಮ್ಗೆ ಅಭ್ಯಾಸ ಇದ್ದಾಗ ನಮ್ಗೆ ಅದೆಷ್ಟೋ ಶಕ್ತಿಗಳನ್ನು ಕೊಡ್ತದೆ ನಿಜವಾಗ್ಲು. ಯಾಕಂದ್ರೆ ಸಹಿಸುವಂತ ಇದು ಅದೇ ರೀತಿ 5 ದಿವಸ ಆಚರಣೆ ನಾವು ಚಪ್ಪಲಿ ಹಾಕಿದ್ರೆ ನಮ್ಗೆ ಫಸ್ಟ್ ಯಾಕಂದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಹೇಳಲಿಕ್ಕೆ ಬರಲಿಲ್ಲ. ಯಾಕಂದ್ರೆ ಪರಿಸ್ಥಿತಿಗೆ ತಕ್ಕಂತೆ ನಾವು ಬದಲಾವಣೆ ಆಗ್ತಾ ಹೋಗ್ಬೇಕಾಗತ್ತೆ. ಆದರೂ ಕೂಡ ಕೆಲವೊಂದು ಆಚರಣೆಯಲ್ಲಿ ಅದಕ್ಕೆ ಒಂದು ವಿಜ್ಞಾನ ನಿವೇಳಿಗೆ ವಿಜ್ಞಾನದ ಒಂದು ಶಕ್ತಿ ಕೂಡ ಇದೆ. ಆ ಒಂದು ಆದ್ರೆ ಕೆಲವೊಂದು ಮೂಢನಂಬಿಕೆ ಇದೆ, ಆ ಮೂಢನಂಬಿಕೆ ಅಲ್ಲ ಅದ್ರ ಹಿಂದೆ ಒಂದು ಸತ್ಯ ವಿಮರ್ಶೆ ಮಾಡ್ಲಿಕ್ಕೆ ಹೋದ್ರೆ ಕೆಲವೊಂದು ವಿಷಯ ಅಷ್ಟೇ. ಹೌದೌದು ಅದನ್ನ ನಾವು ತಿಳ್ಕೊಂಬಷ್ಟು ಇದಿರಲ್ಲ ನಮ್ಮ ಹತ್ರ. ನಾವು ಮೇಲಿಂದ ಹಿಂಗೆ ಅದು ಸುಳ್ಳ ಇದು ಸುಳ್ಳ ಅಂತ ಹೇಳ್ತದೆ. ಅದನ್ನ ಗಾಢವಾಗಿ ಅಧ್ಯಯನ ಮಾಡಿದಾಗಲೇ ಅದ್ರ ಬಗ್ಗೆ ಪಂಥದ್ದು ಎಲ್ಲವೂ ವಿಷಯಗಳು ನಮ್ಗೆ ತಿಳಿತ್ತೆ. ಎಂಥದ್ದೇ ಆಗಲಿ ಇವತ್ತಿನ ಈ ಒಂದು ದಿವಸದಂಗು ಎಲ್ಲರೂ ಒಂದು ಕೆಲಸದ ಒತ್ತಡದಂಗು ಇಷ್ಟು ಒಳ್ಳೆ ರೀತಿಯ ಒಂದು ಆಚರಣೆ ಮಾಡ್ಕೊಂಡು ಬರ್ತಿದ್ರಲ್ಲ ಅದೇ ಖುಷಿ. ನಮ್ಮ ಜೊತೆಗೆ ಯಾರು ಇದ್ದಾರೆ ನೋಡಿ, ಇದನ್ನು 5 ದಿವಸ ಎಲ್ಲರಿಗೂ ಅವರವರದ್ದೇ ಆಗ್ತದೆ. ಉದಾಹರಣೆಗೆ ಟೀಚರ್ ಆಗಲಿ ಗಾರೆ ಕೆಲಸ ಆಗಲಿ ಎಲ್ಲರೂ ಅವರವ್ರ ವೃತ್ತಿ ಬಗ್ಗೆ ಅವರ ಪ್ರೀತಿ ಖಂಡಿತ ಇರ್ತದೆ. ಯಾಕಂದ್ರೆ ಈಗ 10 ದಿವಸ ಕೆಲಸ ಹೋದ್ರೆ ಸಂಪಾದನೆ ಹೋದಾಗಲ್ಲ. ಆದ್ರೆ ಈ ನಮ್ಮ ಸಂಸ್ಕೃತಿ ಬೆಳೆಸ್ಕೊಂಡು ಹೋಗುವ ಕಾರಣಕ್ಕೋಸ್ಕರ ಈ 5 ದಿವಸದ ಆಚರಣೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು, ನಮ್ಮ ಪೀಳಿಗೆ ಕೊಡಬೇಕು. ಬರೇ ನಾವು ಆಧುನಿಕ ನೀವು ಹೇಳಿದಾಗೆ ನಮ್ಮ ಆಧುನಿಕ ಪ್ರಪಂಚ ಒಂದೇ ನೋಡಲ್ಲ, ಅದರೊಟ್ಟಿಗೆ ಇದನ್ನು ಕೂಡ ನಡೆಸ್ಕೊಂಡು ಹೋಗ್ಬೇಕಂದ್ರೆ ನನ್ನ ಒಂದು ಆಸೆ. ಹಂಗೆ ಇದು ಇದ್ರ ಬಗ್ಗೆ ಏನಾದ್ರು ಹಿಂದಿನ ಹಿನ್ನೆಲೆ ಕತೆ ಅಂತ ಗೊತ್ತಾ? ಅದರ ಪೂರ್ತಿ ನಾವು ಸ್ಟಡಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಏನು ಆಚರಣೆ ಮಾಡ್ಕೊಂಡು ಬಂದಿರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ಸರಿ, ಇಷ್ಟೆಲ್ಲ ಮಾಹಿತಿ ಕೊಟ್ಟದಕ್ಕೆ ನಿಮ್ಗೆಲ್ಲರಿಗೂ ನಾವು ತುಂಬಾ ಧನ್ಯವಾದಗಳನ್ನ ಹೇಳಕ. ಹಾಗೆ ಅದಕ್ಕಿಂತ ಮೊದಲಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನಮ್ಮ ಗುರಿಕರಿಗೆ ನಾವು ಮೊದಲು ಧನ್ಯವಾದ. ಯಾಕಂದ್ರೆ ಅವ್ರು ಸುಮ್ಮನೆ ಇದ್ರು ಪಾಪ, ಆಗಿದೆ ಅವ್ರು ಒಂದು ಅವಕಾಶ ಕೊಟ್ಟರು ನಂಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಆಯ್ತು. ಅವ್ರಿಗೆ ಕೂಡ ಧನ್ಯವಾದ ಹೇಳ್ತೇನೆ. ಹಾಗೆ ಈ ವ್ಯವಸ್ಥೆ ಮಾಡಿ ಕೊಟ್ಟದ್ದು ಇಲ್ಲಿ ಎಲ್ಲರಿಗೂ ಪ್ರತಿಯೊಂದು ನನ್ನ ಎಲ್ಲ ಕೋಳಿ ಕುಟುಂಬಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಇವತ್ತಿನ ಒಂದು ಈ ಕಾರ್ಯಕ್ರಮದಂಗೆ ನಮಗೊಂದು ಅವಕಾಶ ಮಾಡಿ ಕೊಟ್ಟದಕ್ಕೆ ನಿಮಗೆ ಗುರುಕಾರಿಗೆ, ಶೇಖರ್ ನಾಯಕ್ ಅವರಿಗೆ, ಹಾಗೆ ಎಲ್ಲ ಊರ 10 ಸಮಸ್ತರಿಗೆ ಎಲ್ಲರಿಗೂ ನಮ್ಮ ಕಲಾ ಚಿಗುರು ಕಡೆಯಿಂದ ಅನಂತ ವಂದನೆಗಳು. ಹಾಗೆ ಇಷ್ಟೊಳ್ಳೆ ಮಾಹಿತಿಯನ್ನು ತಿಳಿಸಿಕೊಟ್ಟಿರಿ. ನಾವು ಕೇಂದ್ರದಾಗ ಏನಾದ್ರು ಪ್ರಶ್ನೆ ಹೆಚ್ಚು ಕಮ್ಮಿ ಇದ್ದಿದ್ರೆ ತಪ್ಪು ಅನ್ಸದಿದ್ರೆ. ಹಾಗೆ ನಿಮ್ದೇ ಈ ಗುಮ್ಟಿ ಏನಿತ್ತು ಇದು ಹೋಳಿ ಹಬ್ಬ ಆರ ಮೇಲೆ ಇದನ್ನ ಹೊಡಕಿಲ್ಲಲ್ಲ ಅಂದ್ರೆ ನೀವು ಸರ್ ಹೇಳ್ರು ಅದೇನಾದ್ರು ಶಾಲೆ ಅಷ್ಟೇ ಅಂದ್ರೆ
ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲ್ಲ ಮತ್ತೆ ಅದ್ರದ್ದೊಂದು ಪೂರ್ವ ತಯಾರಿ ಇರುತ್ತ, ಅಭ್ಯಾಸ ಏನಾದ್ರು ಇರುತ್ತಾ? ಅದನ್ನ ನಾನು ಹೇಳಲಿಕ್ಕೆ ಮರ್ತು ಬಿಟ್ಟೆ. ಈ ವರ್ಷ ಒಂದು ಕಳೆದ 2 ವರ್ಷ ಕೊರೋನಾ ಇದ್ರಿಂದ ನಾವು ಪ್ರಾಕ್ಟೀಸ್ ಎಲ್ಲ ಸ್ವಲ್ಪ ನಿಲ್ತೀವಿ. ಇಲ್ಲಾದ್ರೆ ಒಂದು ವಾರ ನಾವು ಮುಂದಿನ ಪೀಳಿಗೆ ಗೊತ್ತಾಗ್ಬೇಕನ್ನೋ ಉದ್ದೇಶದಿಂದ ಇಲ್ಲಿ ನಮ್ಮ ಇಲ್ಲಿ ಅಥವಾ ಹತ್ರಕಟ್ಟೆಯಲ್ಲಾಗ್ಲಿ ಎಲ್ಲ ಒಂದು ಸೇರಿ ಸಂಜೆ ಹೊತ್ತು ಒಂದು ಪ್ರಾಕ್ಟೀಸ್ ಮಾಡ್ತೀವಿ. ಯಾಕಂದ್ರೆ ಆ 1 ವರ್ಷ ಗ್ಯಾಪ್ ಆಗಿರ್ತದಲ್ಲ, ಕುಣಿತವು ಅಭ್ಯಾಸ ಮಾಡ್ಕೊಂಡ್ ಅದ್ರ ಜೊತೆ ಕುಣಿತವು ಕೋಲಾಟದ ಇದಾಗ್ಲಿ ಗುಮ್ಮಟೆ ಇದಾಗ್ಲಿ ಎಲ್ಲ ಒಟ್ಟಿಗೆ ಅದ್ರ ಜೊತೆ ಟ್ರಯಲ್ ಮಾಡ್ಕೊಂಡು. ಹಾಗೆ ನಿಮ್ಮ ಈ ಶಿಷ್ಟಾಚಾರದ ಕ್ರಮಗಳು ಹಂಗೆ ಶಿಷ್ಟಾಚಾರದ ಅಂತೇಳಿ ನಾವೀಗ ಮೊದಲು ಹೋಳಿ ಹಬ್ಬ ಶುರು ಆಗ್ಬೇಕಿದ್ರೆ ನಾಳೆ ಕಾಡು ಇವತ್ತಿನ ದಿವಸ ನಾವು ಕಟ್ಟಿಂಗ್ ಮಾಡಿಸ್ತೇವೆ. ಕಟ್ಟಿಂಗ್ ಅದು ಎಲ್ಲಿ ಮಾಡಿಸೋದು? ಚಾಲು ಮಾಡಿದ್ದಾರೆ ಹತ್ತು ಗಂಟೆಯಲ್ಲಿ. ಅವರು ಬಂಡಾರ ಬಂದ್ಬಿಟ್ಟು ಎಲ್ಲರನ್ನ ಒಂದ್ಸಲ ಕಟ್ಟಿಂಗ್ ಮಾಡಿ ನಮ್ಮ 10 ಲಕ್ಷದಲ್ಲಿ ನಾವು ಅವರಿಗೆ ಏನಂತ ಕೊಡುತ್ತೆ. ಹಾಗೆ ಗೌಲ್ ಗೀವ್ಲೆಲ್ಲ ಗೌಲ್ ನಾವು 1 ವಾರ ಇರುವಾಗಲೇ ಗೌಲ್ ಬಿಡುತ್ತೆ ನಾವು ಹೋಳಿ ಹಬ್ಬ. ಹೋಳಿ ಹಬ್ಬ ಆದ್ರ ಮೇಲೆ ನಮ್ದು 10 ಮಂದಿ ಪೂಜೆ ಅಂತ ಇತ್ತು, ಆ ದಿವಸ ನಾವು ಗೌಲ್ ಮುಟ್ಟೋದು ಬಿಟ್ಟರೆ ಅದೊಳಗೆ ನಾವು ಗೌಲ್ ಮುಟ್ಟೋದಿಲ್ಲ. ಈಗ ಈ ಒಂದು ಇದ್ರಂಗೆ ಕ್ರಮದಂಗೆ ಈಗ ಯಾರ್ದಾದ್ರು ಒಂದು ಕೂಡು ಕಟ್ಟಿನವರಿಗೆ ಸೂತಿಕವ ಆಮೆ ಅಂತದೆಲ್ಲ ಇದ್ದಾಗಲಿಕ್ಕೆ ಅಂತ ಮಾಡ್ತಾರೆ ಅವ್ರು ಮಾತ್ರ, ಅದಕ್ಕೆ ಸಂಬಂಧಪಟ್ಟವ್ರು ಮಾತ್ರ ಅವ್ರು ಬಿಡ್ತಾರೆ. ಮತ್ತೊಂದು ವಿಷಯ ಇದೆ ಅಲ್ಲಿ ಎಲ್ಲಿ ದೇವಸ್ಥಾನ ಆ ಗ್ರಾಮ ಅಲ್ಲಿ ಏನು ನಾವು ಕಾಯಿ ಇಡ್ತೀವಲ್ಲ ಆ ಗ್ರಾಮ ದೇವಸ್ಥಾನ ಯಾವ್ದು ಕಲಶ ಎಂತಾದ್ರು ಇದ್ರೆ ಆ ಟೈಮಲ್ಲಿ ಮಾಡ್ಲಿಕ್ಕೆ ಹೋಳಿ ಹಬ್ಬ ಮಾಡುದಿಲ್ಲ, ಶಬ್ದ ಮಾಡ್ಲಿಕ್ಕೆ ಇಲ್ಲ, ಮತ್ತೆ ಶಬ್ದ ಮಾಡ್ಲಿಕ್ಕೆ. ಹಂಗೆ ಆ ರೀತಿಯದ್ದು ಕ್ರಮಗಳೆಲ್ಲ ಇತ್ತು. ಇದಿಷ್ಟು ಒಂದು ಹೋಳಿ ಆಚರಣೆ ಇದು ಬೇರೆ ಬೇರೆ ಕ್ರಮಗಳ ಕಡಿಕಿದೆಲ್ಲ ಇದೆಲ್ಲ ಆದ್ಮೇಲೆ ನಿಮ್ದು ಮುಂದಿದೆ ಅಂತ ಹೇಳದಿದ್ರೆ ಅದು ಏನು ಮುಗ್ದ್ರ ಮೇಲೆ ಗೌಲ್ ಮುಟ್ಟುದು ಏನಿದ್ದು ಈಗ ಅಲ್ಲಿ ಒಂದು ನಾವು ಕಾಯಿ ಇಡುವ ಮೊದಲು ಒಂದು ಸಣ್ಣ ಒಂದು ಪೂಜೆ ಇರ್ತದೆ, ಅವತ್ತು ಇದು ನಾನ್ ವೆಜ್ ಇರ್ತದೆ. ಆಮೇಲೆ ಅದು ಕಾಯಿ ಇಟ್ಟಾದ ಮೇಲೆ ನಾನ್ ವೆಜ್ ಇಲ್ಲ, 5 ದಿವಸ ಇರುವುದಿಲ್ಲ. 5 ದಿವಸ ಅಂದ್ರೆ ನಾವು ಮುಂದಿನ ದುರಾಡಂತ ಒಂದು ಪೂಜೆ ಇರ್ತದೆ, ಅಲ್ಲಿ ತನಕ ನಾನ್ ವೆಜ್ ಇರುವುದಿಲ್ಲ. ಆ ದಿವಸ ಇರ್ತದೆ ಕಾಯಿ ಇಳಿಸಿ ಆದ್ಮೇಲೆ ಹೂವಿನ ಪೂಜೆ ಇದೆ ವಸಂತದ್ದು ಏನೆಲ್ಲ ಸಾಮಗ್ರಿ ಉಪಯೋಗ ಮಾಡಿ ಅವೆಲ್ಲದಕ್ಕೂ ಹತ್ರ ಕಟ್ಟೆ ಎದುರು ನಿಂತು ಅದ್ರ ಪೂಜೆ ಮಾಡಿ ಕಡೆಗೆ ಅವ್ರವ್ರ ಮನೆಗೆ ಅವ್ರವ್ರು ತಗೊಂಡು ಹೋಗ್ ತಗೊಂಡು ಹಬ್ಬದ. ಸರಿ ಇದಿಷ್ಟು ಒಂದು. ಮತ್ತೆ ಇದು 10 ಮಂದಿ ಪೂಜೆ ಅಂತ ಹೇಳಿದ್ರೆ ನಾವು ಅದೊಂದು ಈ ನಾನ್ ವೆಜ್ ಮಾಡಿ ಎಲ್ಲ ಅವ್ರವ್ರ ಮನೆಗೆ ಪ್ರಸಾದವನ್ನು ತಗೊಂಡು ಹೋಗುದೆಲ್ಲ ಇರುತ್ತೆ. ಹೌದು ಮಿಸಲ್ ಹಂಗೆಲ್ಲ ಮಾಡುದು ಒಂದು ಕ್ರಮ. ಲಾಸ್ಟ್ ದೇವಿಗೆ ಒಂದು ಆಹಾರ ಮತ್ತೇನಾದ್ರು ದೈವದ ಆವೇಶ ಅದಂತರ ಹತ್ರಕಟ್ಟೆಯಲ್ಲಿ ಅಮ್ಮನವ್ರದ್ದು ದರ್ಶನ ದರ್ಶನ ಅಂದ್ರೆ ನಾವು ಒಳ್ಳೇದು ಪ್ರತಿ ವರ್ಷಕ್ಕೆ 4-5 ವರ್ಷಕ್ಕೊಮ್ಮೆ 2 ವರ್ಷಕ್ಕೂ 3 ವರ್ಷಕ್ಕೂ ನುಡಿ ಕೇಳ್ತೇವೆ ಇದು ಹೆಂಗಾಯ್ತು ಸುರುವಿನಾಗ ಅದು ಮುಗ್ದ್ರ ಮೇಲೆ ಮಾಡುದ ನೀವು? ನಾವು ಫಸ್ಟ್ ಮಾಡಿದ್ರು ಅಡ್ಡಿಲ್ಲ, ಲಾಸ್ಟ್ ಮಾಡ್ರು ಅಡ್ಡಿಲ್ಲ. ಅದ್ರಿಂದ ಅದೇ ದಿವಸ ಇದೇ ದಿವಸ ಮಾಡ್ಬೇಕಂತ ಏನಿಲ್ಲ, ಒಟ್ಟಾರೆ ಒಂದು ಮಾಡಿ ಅದು ಮುಗಿಸ ಮಾಡ್ಲೇಬೇಕಂತೇನಿಲ್ಲ. ನಾವು ಮಾಡಿದ್ರೆ ನಮ್ಗೆ ಒಳ್ಳೇದು ಕೆಟ್ಟದ್ದು ತಿಳ್ಕೊಂಡ್ ಹಾಗೆ ಇವತ್ತಿನ ಕಾರ್ಯಕ್ರಮದಂಗೆ ಹೋಳಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಮರಾಠಿ ಜನಾಂಗದವರು ನಮಗೆ ಕೊಟ್ಟಿರ, ಹೋದರ್ಶದಂಗೆ ನಾವು ಹೇಳ್ದಂಗೆ ಕುಡುಬಿ ಜನಾಂಗದವರು ಸಿಗ. ಹಾಗೆ ನಾವು ಪ್ರತಿ ಸಲ ಕಾರ್ಯಕ್ರಮ ಮುಗಿಸೋರಿಗೆ ಲಾಸ್ಟಿಗೆ ಒಂದು ಪ್ರಶ್ನೆ ಕೇಳುತ್ತೆ. ಹೋದ ಸಂಚಿಕೆ ಹೆಂಗೆ ಅಂತ ಆಯಿತು, ನಮ್ಮ ಮಾಡಿ ಇಟ್ಕೊಳ್ಳೋದು ಹಾಕೋ ಕಾಯ್ದೆ ಇರಲ್ಲ. ಹಾಗೆ ಈ ಸಂಚಿಕೆಗೆ ಒಂದು ಅಕ್ಕೇರಿದ್ದೊಂದು ಪ್ರಶ್ನೆ ಕೇಳ್ತಾ ಅದು ಎಂತ ಕೇಳದಿದ್ರೆ, ಕುಂದಾಪುರ ಕನ್ನಡದಂಗೆ ದಳಬಾಯಿ ಎಂಬ ಪದದ ಅರ್ಥ ಎಂತ? ದಳಬಾಯಿ ದಳಬಾಯಿ ಅಂತ ಹೇಳ್ರಿ ಅಂತ ಈ ಪದದ ಉತ್ತರವನ್ನು ನೀವು ನಮಗೆ ನಾಳೆಗೆ ಅಂತ ಹೇಳಿದ್ರೆ ಆದಿತ್ಯವಾರ ಬಯಸರಿ 6 ಗಂಟೆಯೊಳಗೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಉತ್ತರವನ್ನು ಕಳಿಸಿಕೊಡಿ. ಎಲ್ಲರಿಗೂ ಧನ್ಯವಾದಗಳು.